ಆರೋಗ್ಯ ಚಿಂತನ ಈ ಕಾರ್ಯಕ್ರಮದ ಪ್ರಾಯೋಜಕರು ಕಸ್ತೂರಬಾ ಆಸ್ಪತ್ರೆ ಮಣಿಪಾಲ. ನಮಸ್ಕಾರ ವೀಕ್ಷಕರೇ, ಕಸ್ತೂರಬಾ ಆಸ್ಪತ್ರೆ ಮಣಿಪಾಲ ಅರ್ಪಿಸುವ ಆರೋಗ್ಯ ಚಿಂತನ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಬಾಲ್ಯ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆ, ಸೊ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸಂದೀಪ್ ಅವರು. ಇವರು ಮಕ್ಕಳ ಶಸ್ತ್ರಚಿಕಿತ್ಸಾ ವಿಭಾಗದ ಸಹ ಪ್ರಾಧ್ಯಾಪಕರು. ಹಾಗೆ ನಿಮಗೆ ವೀಕ್ಷಕರೇ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ದರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದು. ನಮ್ಮ ನಂಬರ್ 0820429770373867689 ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ನಮ್ಮ ಡಾಕ್ಟರ್ ಬಳಿ ಕೇಳಬಹುದು. ಮೊದಲನೇದಾಗಿ ಡಾಕ್ಟರ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ. ದೈಜಿ ವರ್ಲ್ಡ್ ಹೀಗೆ ಮತ್ತು ಪ್ರೇಕ್ಷಕರಿಗೆ ಎಲ್ಲರಿಗೂ ಈ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಕ್ಕೆ ನನ್ನಿಂದ ಥ್ಯಾಂಕ್ಸ್. ಆ್ಯಂಡ್ ಪ್ರಶ್ನೆಗಳಿಗೆ ಓಕೆ ಸರ್, ನಾವು ಕ್ಯಾನ್ಸರ್ ಬಗ್ಗೆ ಕೇಳಿದ್ರೆ ದೊಡ್ಡವರಲ್ಲಿ ಕ್ಯಾನ್ಸರ್ ಬರ್ತದೆ ಅನ್ನುವಂಥದ್ದು. ಸೊ ಇವತ್ತು ನಾವು ಮಾತನಾಡ್ತಿರುವಂಥದ್ದು ಬಾಲ್ಯ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆ. ನನ್ನ ಮೊದಲನೇ ಪ್ರಶ್ನೆ ಡಾಕ್ಟರ್, ಮಕ್ಕಳಲ್ಲೂ ಕೂಡ ಕ್ಯಾನ್ಸರ್ ಬರ್ತದ ಅಂತ? ನಮಗೆ ಸಮಾಜದಲ್ಲಿ ನಾವು ಯೂಶ್ವಲಿ ನಮಗೆ ಅಭ್ಯಾಸ ದೊಡ್ಡವರಲ್ಲಿ ಕ್ಯಾನ್ಸರ್ ಬರ್ತದೆ ಅಂತ ಕೇಳಿಕೊಂಡು, ಸೊ ಮಕ್ಕಳಲ್ಲಿ ಕ್ಯಾನ್ಸರ್ ಬರುತ್ತೋ ಅಂತ ಒಂದು ಸಂಶಯ ಇರ್ತದೆ. ಸೊ ಮಕ್ಕಳಲ್ಲೂ ಕ್ಯಾನ್ಸರ್ ಬರ್ತದೆ, ಅದು ದೊಡ್ಡವರಲ್ಲಿ ಬಂದಷ್ಟು ಫ್ರೀಕ್ವೆನ್ಸಿ ಅಥವಾ ಇದು ಕಾಣೋದಿಲ್ಲ, ಆದರೂ ಮಕ್ಕಳಲ್ಲಿ ತುಂಬ ಕಡಿಮೆ ಇದ್ದರೂ ಕೂಡ ಕ್ಯಾನ್ಸರ್ ಬರುತ್ತೆ. ಮಕ್ಕಳಲ್ಲೂ ಕೂಡ ಈ ಕ್ಯಾನ್ಸರ್ ಅಂತ ರೋಗ ಬರುತ್ತೆ. ಗೆಡ್ಡೆಯಾಗಿ ಕೆಲವೊಮ್ಮೆ ಈವನ್ ನವಜಾತ ಶಿಶುಗಳಲ್ಲೂ ಕ್ಯಾನ್ಸರ್ ಗೆಡ್ಡೆಗಳು ಕಂಡುಬರುತ್ತೆ. ಆದರೆ ಈ ಮಕ್ಕಳಲ್ಲಿ ಬರುವ ಕ್ಯಾನ್ಸರ್ಗಳು ಮತ್ತು ದೊಡ್ಡವರಲ್ಲಿ ಬರುವ ಕ್ಯಾನ್ಸರ್ಗಳಲ್ಲಿ ತುಂಬ ಡಿಫರೆನ್ಸಸ್ ಇರುತ್ತೆ, ವಿಭಿನ್ನತೆ ಇರುತ್ತದೆ. ಸೊ ಅದ್ರ ಬಗ್ಗೆ ನಾವು ಇನ್ನು ಮುಂದೆ ಬರುವ ಪ್ರಶ್ನೆಗಳಲ್ಲಿ ತಿಳ್ಕೊಳ್ತೇವೆ. ಓಕೆ ಡಾಕ್ಟರ್, ಇನ್ನು ಮುಖ್ಯವಾಗಿ ಈ ಮಕ್ಕಳಲ್ಲಿ ಕ್ಯಾನ್ಸರ್ ಬರಲಿಕ್ಕೆ ಏನಾದರೂ ರೀಸನ್ಸ್ ಉಂಟಾ ಡಾಕ್ಟರ್? ಸ್ಪೆಸಿಫಿಕ್ ಆಗಿ ಹೇಳೋದಾದರೆ ಈಗ ನಾವು ದೊಡ್ಡವರಲ್ಲಿ ಈಗ ಶ್ವಾಸಕೋಶದ ಕ್ಯಾನ್ಸರ್ ಬರುತ್ತೆ, ಅದಕ್ಕೆ ಸ್ಮೋಕಿಂಗ್ ಕಾರಣ. ನಾವು ಸಿಗರೆಟ್, ಬೀಡಿ ಎಳೆಯೋದು, ತಂಬಾಕು ಸೇವನೆ, ಅದರಿಂದ ಈ ಶ್ವಾಸಕೋಶ ಕ್ಯಾನ್ಸರ್ ಬರುತ್ತೆ ಅಥವಾ ಬಾಯಲ್ಲಿ ಕ್ಯಾನ್ಸರ್ ಬರುತ್ತೆ ಅಂತ ನಮಗೆ ನಮ್ಮ ಶಾಸ್ತ್ರಕ್ಕೆ ಸೈನ್ಸಿಗೆ ಈಗ ಗೊತ್ತಾಗಿದೆ. ಅದರ ಅದೇ ಥರ ಮಕ್ಕಳಲ್ಲಿ ಈ ಕಾರಣದಿಂದಲೇ ಈ ಕ್ಯಾನ್ಸರ್ ಬರುತ್ತೆ ಅಂತ ಹೇಳುವಷ್ಟು ಇದು ಆಗಿಲ್ಲ ಇನ್ನು ಕೂಡ. ಅದು ಮತ್ತು ತುಂಬ ಫ್ಯಾಕ್ಟರ್ಸ್ ಇರುತ್ತೆ, ಅದು ಒಂದು ಫ್ಯಾಕ್ಟರ್ ಮೇಲೆ ಮಾತ್ರ ಡಿಪೆಂಡ್ ಆಗೋದಿಲ್ಲ. ಕೆಲವೊಮ್ಮೆ ಮಕ್ಕಳಲ್ಲಿ ಏನಾದರೂ ಒಂದು ಜೆನೆಟಿಕ್ ಮ್ಯೂಟೇಷನ್ ಇರುತ್ತೆ, ಆ ಮ್ಯೂಟೇಷನ್ ಅಂದರೆ ಜೀನಲ್ಲಿ ಏನಾದರೂ ಬದಲಾವಣೆ ಇರುತ್ತೆ ನಾರ್ಮಲ್ ಇದಕ್ಕಿಂತ, ಅದು ಏನಾದರೂ ಎನ್ವೈರಾನ್ಮೆಂಟಿಗೆ ಏನಾದರೂ ಪರ್ಟಿಕ್ಯುಲರ್ ಎಕ್ಸ್ಪೋಸ್ ಆಗಿದ್ದರೆ ಅದು ಇದಾಗುತ್ತೆ, ಸ್ಟಿಮ್ಯುಲೇಟ್ ಆಗುತ್ತೆ. ಸೊ ಆ ಕ್ಯಾನ್ಸರ್ ಗೆಡ್ಡೆ ಬರುವ ಸಾಧ್ಯತೆ ಇರುತ್ತೆ. ಸೊ ಆದರೆ ಇದರಿಂದಲೇ ಈ ಥರ ಕ್ಯಾನ್ಸರ್ ಬರುತ್ತೆ ಅಂತ ಹೇಳುವಷ್ಟು ಶಾಸ್ತ್ರ ಇನ್ನೂ ಮುಂದುವರಿಲಿಲ್ಲ. ಓಕೆ, ಹಾಗೆ ಇನ್ನು ಮಕ್ಕಳ ಕ್ಯಾನ್ಸರ್ನಲ್ಲಿ ಸರ್ಜರಿಯ ಪಾತ್ರ ಏನು? ವಾಟ್ ಇಸ್ ದ ರೋಲ್ ಆಫ್ ಸರ್ಜರಿ ಅಂತ ಕೇಳೋದಾದ್ರೆ, ಈಗ ಕ್ಯಾನ್ಸರ್ ಅಂತ ಹೇಳಿದರೆ ನಮಗೆ ಯೂಶ್ವಲಿ ನಾವು ಎಣಿಸೋದು ಒಂದು ಗೆಡ್ಡೆ, ಒಂದು ಗಾತ್ರದಲ್ಲಿ ಒಂದು ಗೆಡ್ಡೆ ಬರುತ್ತೆ. ಸೊ ಯೂಶ್ವಲಿ ಮುಂಚಿಂದ ಟ್ರೆಡಿಷ್ನಲಿ ಏನಾಗಿತ್ತು, ಕ್ಯಾನ್ಸರಿಗೆ ಸರ್ಜರಿ ಮಾಡಿ ತೆಗೆಯುವಂಥದ್ದು ವಿಧಾನ. ಸೊ ಸರ್ಜರಿಗೆ ಭಾಳ ಈ ಆಪರೇಷನ್ ಮಾಡೋದು ಶಸ್ತ್ರಚಿಕಿತ್ಸೆಗೆ ಭಾಳ ಮುಖ್ಯವಾದ ಒಂದು ಪಾತ್ರ ಇದೆ ಕ್ಯಾನ್ಸರ್ದು ಟ್ರೀಟ್ಮೆಂಟಲ್ಲಿ. ಸೊ ನಾವು ನೋಡಲಿಕ್ಕೆ ಹೋದರೆ ಮೂರು ಥರದ್ದು ಶಸ್ತ್ರಚಿಕಿತ್ಸೆ ಆಗುತ್ತೆ ಒಂದು ಕ್ಯಾನ್ಸರ್ ಅಂತ ಹೇಳಿದ್ರೆ. ಮಾತನಾಡು, ಒಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ಕಾರ. ನಮಸ್ತೆ ಸರ್. ನಮಸ್ತೆ. ಹಲೋ, ಕೇಳಿಸ್ತಾ ಇದೆ ಸರ್, ಪ್ರಶ್ನೆಯನ್ನ ಕೇಳಿ. ಮತ್ತೊಮ್ಮೆ ಕೇಳಿ ಪ್ರಶ್ನೆಯನ್ನ. ಗಂಡು ಎಣ್ಣೆ ಏನಾದ್ರೂ ಪ್ರಭೇದ ಉಂಟಾ, ಎಣ್ಣೆ ಆದ್ರೆ ಜಾಸ್ತಿ ಉಬ್ಬಳಿಸ್ತಂತ ಬಾಲ್ಯ ಸ್ಥಿತಿಯಲ್ಲಿ ಇದ್ರೆ
ಇಲ್ಲ ಹಾಗೆ ಸ್ಪೆಸಿಫಿಕ್ ಆಗಿ ಗಂಡು ಹೆಣ್ಣು ಅಂತ ಇಲ್ಲ, ಆದರೆ ಕೆಲವು ತರದ ಕ್ಯಾನ್ಸರ್ಗಳು, ಕೆಲವು ಅಂಗಾಣುಗಳ ಕ್ಯಾನ್ಸರ್ಗಳು ಒಂದು ಯಾವುದಾದ್ರೂ ಒಂದು ಗಂಡು ಅಥವಾ ಹೆಣ್ಣಲ್ಲಿ ಸ್ವಲ್ಪ ಜಾಸ್ತಿ ಕಂಡು ಬರುತ್ತೆ. ಬಟ್ ಅದು ಸ್ಪೆಸಿಫಿಕ್ ಆಗಿ ಅದು ಗಂಡಸರಿಗೆ ಮಾತ್ರ ಬರ್ತದೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಬರ್ತದೆ ಅಂತ ಇಲ್ಲ. ಓಕೆ, ಸ್ಪೆಸಿಫಿಕ್ ಆಗಿ ಗಂಡು ಮಕ್ಕಳಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಬರ್ತದೆ ಅನ್ನುವಂಥದ್ದು ಇಲ್ಲ. ಕೃಷ್ಣರಾಜ್ ಅವರು ಪ್ರಶ್ನೆಯನ್ನು ಕೇಳಿದ್ರು, ನಮಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಡಾಕ್ಟರ್, ನಾವು ಟ್ರೀಟ್ಮೆಂಟ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ, ಕಂಟಿನ್ಯೂ ಮಾಡ್ಬೋದಾ? ಒಂದು ಶಸ್ತ್ರಚಿಕಿತ್ಸೆ ಅಂತ ಹೇಳಿದ್ರೆ ಮೂರು ಥರ ಅಂತ ಹೇಳಿದ್ವಿ. ಒಂದು ಡಯಾಗ್ನೋಸ್ ಮಾಡಲಿಕ್ಕೆ, ನಾವು ಈಗ ಒಂದು ಗೆಡ್ಡೆ ಕಂಡು ಬಂದರೆ ಆ ಗೆಡ್ಡೆ ಎಲ್ಲಿಂದ ಬಂತು, ಯಾವ ಥರದ್ದು ಗೆಡ್ಡೆ, ಯಾವ ಥರದ್ದು ಕ್ಯಾನ್ಸರ್ ಅಂತೇಳಿ ಗೊತ್ತಾಗಲಿಕ್ಕೆ ನಾವು ಅದರದೊಂದು ಸಣ್ಣ ತುಂಡು ಪರೀಕ್ಷೆಗೆ ತಗೊಳ್ತೇವೆ. ಸೊ ಆ ಸಣ್ಣ ಭಾಗವನ್ನು ಮಾತ್ರ ತೆಗೆಯುವುದಕ್ಕೆ ನಾವು ಬಯೋಪ್ಸಿ ಅಂತ ಹೇಳ್ತೇವೆ. ಕೆಲವೊಮ್ಮೆ ಈಗ ಹೊಟ್ಟೆಯೊಳಗೆ ಗೆಡ್ಡೆ ಇದ್ದರೆ ಅಥವಾ ಈ ತಲೆಯೊಳಗೆ ಗೆಡ್ಡೆ ಇದ್ದರೆ ಅಥವಾ ನಮ್ಮ ಶ್ವಾಸಕೋಶದಲ್ಲಿ ಅಲ್ಲಿ ಗೆಡ್ಡೆ ಇದ್ದರೆ ಅದನ್ನು ತೆಗಿಲಿಕ್ಕೆ ಒಂದು ಸಣ್ಣ ಸರ್ಜರಿ ಮಾಡಿ, ಸಣ್ಣ ಶಸ್ತ್ರಚಿಕಿತ್ಸೆ ಮಾಡಿ ಒಂದು ಸಣ್ಣ ಪೀಸ್ ತೆಗೊಳ್ಬೇಕಾಗ್ತದೆ. ಆ ಪೀಸ್ ತಗೊಳ್ಳೋ ಅದಕ್ಕೆ ನಾವು ಬಯೋಪ್ಸಿ ಅಂತ ಹೇಳ್ತೇವೆ. ಸೊ ಅದು ಒಂದು ಥರದ ಸರ್ಜರಿ, ಅದು ಸಣ್ಣ ಸರ್ಜರಿ. ಮತ್ತು ನೆಕ್ಸ್ಟ್ ಟ್ರೀಟ್ಮೆಂಟಿಗೋಸ್ಕರ, ರೈಟ್, ಅದು ಒಂದು ಯಾವ ಥರದ್ದು ಕ್ಯಾನ್ಸರ್ ಅಂತ ಗೊತ್ತಾದ ಮೇಲೆ ನಾವು ಅದು ಈ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಬೇರೆ ಬೇರೆ ವಿಧಾನದಲ್ಲಿ ಒಂದು ವಿಧಾನ ಸರ್ಜರಿ. ಸೊ ಆ ಸರ್ಜರಿ ಅಂತೇಳಿ ವಿಧಾನದಲ್ಲಿ ಶಸ್ತ್ರಚಿಕಿತ್ಸೆಯಲ್ಲಿ ನಾವು ಅದನ್ನು ಪೂರ್ತಿಯಾಗಿ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಬಯೋಪ್ಸಿಯಲ್ಲಿ ಪೂರ್ತಿಯಾಗಿ ತೆಗೆಯುವುದಿಲ್ಲ, ಒಂದು ಸಣ್ಣ ಪೀಸ್ ಮಾತ್ರ, ಒಂದು ಸ್ಯಾಂಪಲ್ ಟೆಸ್ಟಿಗೆ ಮಾತ್ರ ತಗೊಳ್ಳೋದು. ಟ್ರೀಟ್ಮೆಂಟ್ ಮಾಡುವಾಗ ಅದನ್ನು ಇಡೀ ಗೆಡ್ಡೆಯನ್ನು ನಾವು ಆಪರೇಷನ್ ಮಾಡಿ ಅಥವಾ ಶಸ್ತ್ರಚಿಕಿತ್ಸೆ ಮಾಡಿ ಅದನ್ನು ತೆಗೀಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇದು ಎರಡನೇ, ಇದು ಕ್ಯೂರೇಟಿವ್ ಸರ್ಜರಿ ಅಂತ ಹೇಳ್ತೇವೆ ನಾವು. ಮತ್ತು ಮೂರನೇ ಶಸ್ತ್ರಚಿಕಿತ್ಸೆ ನಾವು ಪ್ಯಾಲಿಯೇಟಿವ್ ಸರ್ಜರಿ ಅಂತ ಹೇಳ್ತೇವೆ. ಪ್ಯಾಲಿಯೇಟಿವ್ ಅಂತ ಹೇಳಿದರೆ ಈ ಗೆಡ್ಡೆ ಕೆಲವು ಇದರಲ್ಲಿ ಅಡ್ವಾನ್ಸ್ಡ್ ಆಗಿ ಬರುವಾಗ ಅದು ಎಲ್ಲ ಕಡೆ ಹರಡ್ಕೊಂಡಿರ್ತದೆ, ಎಲ್ಲ ಕಡೆ ಹರಡ್ಕೊಂಡಿರುವಾಗ ಅದನ್ನು ನಮಗೆ ಆಪರೇಷನ್ ಮಾಡಿ ಇಡೀ ಇದನ್ನು ತೆಗಿಲಿಕ್ಕೆ ಆಗೋದಿಲ್ಲ. ಸೊ ಆ ಸಂದರ್ಭದಲ್ಲಿ ಅದು ಏನಾದರೂ ತೊಂದರೆ ಕೊಡ್ತಾ ಇದ್ದರೆ, ಈಗ ಒಂದು ಕರುಳು, ನಮ್ಮ ಸಣ್ಣ ಕರುಳು ಅಥವಾ ದೊಡ್ಡ ಕರುಳನ್ನು ಬ್ಲಾಕ್ ಮಾಡಿಕೊಂಡಿದ್ದರೆ, ಅದು ಪ್ರೆಷರ್ ಹಾಕಿ ಬ್ಲಾಕ್ ಮಾಡಿಕೊಂಡಿದ್ದರೆ, ನಮಗೆ ಮೋಷನ್ ಹೋಗಲಿಕ್ಕೆ ಬ್ಲಾಕ್ ಆಗಿದ್ದರೆ ಆ ಮೋಷನ್ ಹೋಗಲಿಕ್ಕೆ ದಾರಿ ಮಾಡಿಕೊಡೋದು. ಸೊ ದಾರಿ ಮಾಡಿಕೊಂಡ್ರೆ ಆ ರೋಗಿಗೆ ಅದು ಏನು ತೊಂದರೆ ಇತ್ತೋ, ಅಂದರೆ ಕರುಳು ಅಡಚಣೆ ಇದೆ, ಅದರಿಂದ ನೋವಿದೆ, ಹೊಟ್ಟೆ ಡುಬ್ಬಾಗಿದೆ, ಸೊ ಆ ಒಂದು ಸಿಂಪ್ಟಮ್ಮನ್ನು ನಾವು ರಿಲೀವ್ ಮಾಡಲಿಕ್ಕೋಸ್ಕರ ಮಾಡುವ ಆಪರೇಷನ್. ಆದರೆ ಆ ಕ್ಯಾನ್ಸರನ್ನು ತೆಗೆಯೋದಿಲ್ಲ, ಮಾತ್ರ ಪೇಷೆಂಟಿಗೆ ಏನು ತೊಂದರೆ ಇತ್ತೋ, ಏನು ಲಕ್ಷಣ ಇದೆಯೋ, ಆ ರೋಗ ಲಕ್ಷಣೆಯನ್ನು ಸ್ವಲ್ಪ ಕಡಿಮೆ ಮಾಡಿ ಅವರಿಗೆ ಸ್ವಲ್ಪ ಆರಾಮ ಮಾಡಲಿಕ್ಕೋಸ್ಕರ ಮಾಡುವಂಥ ಸರ್ಜರಿಗಳು. ಕೆಲವೊಮ್ಮೆ ಅದು ನರಕ್ಕೆ ಕಂಪ್ರೆಸ್ ಆಗಿರುತ್ತೆ, ನರಕ್ಕೆ ಒತ್ತಡ ಕೊಟ್ಟು ತುಂಬ ನೋವಿರುತ್ತೆ. ಸೊ ಆ ಭಾಗವನ್ನು ಮಾತ್ರ ತೆಗೆದು ಆ ಒತ್ತಡವನ್ನು ತೆಗೆದ್ರೆ ನೋವು ಕಡಿಮೆ ಆಗುತ್ತೆ. ಆದರೆ ಅದು ತುಂಬ ಹರಡಿರೋದ್ರಿಂದ ಆ ಇಡೀ ಇದನ್ನು ತೆಗಿಲಿಕ್ಕಾಗೋದಿಲ್ಲ. ಆ ಥರದ ಸರ್ಜರಿಗೆ ಅಥವಾ ಶಸ್ತ್ರಚಿಕಿತ್ಸೆಗೆ ನಾವು ಪ್ಯಾಲಿಯೇಟಿವ್ ಸರ್ಜರಿ ಅಂತ ಹೇಳ್ತೇವೆ. ಸೊ ಮೂರು ಥರ ಶಸ್ತ್ರಚಿಕಿತ್ಸೆ ಆಗುತ್ತೆ. ಒಂದು ಡಯಾಗ್ನೋಸಿಸ್, ಅಂದರೆ ಅದು ಏನು ಅಂತ ಗುರುತು ಗೊತ್ತಾಗಲಿಕ್ಕೆ. ಇನ್ನೊಂದು ಕ್ಯೂರೇಟಿವ್ ಸರ್ಜರಿ, ಅಂದರೆ ಅದನ್ನು ಇಡೀ ಕ್ಯಾನ್ಸರನ್ನು ಟ್ರೀಟ್ಮೆಂಟಿಗೋಸ್ಕರ ತೆಗೆಯೋದು. ಮೂರನೇದು ಪ್ಯಾಲಿಯೇಟಿವ್ ಸರ್ಜರಿ, ಅಂದರೆ ಕ್ಯಾನ್ಸರಿಂದ ಏನು ತೊಂದರೆಗಳು ರೋಗಿ ಅನುಭವಿಸ್ತಾರೋ ಆ ತೊಂದರೆಗಳನ್ನು ಅಥವಾ ರೋಗ ಲಕ್ಷಣಗಳನ್ನು ಸ್ವಲ್ಪ ಸುಧಾರಿಸಲಿಕ್ಕೋಸ್ಕರ, ಅವರಿಗೊಂದು ಆರಾಮ ಜೀವನಕ್ಕೆ ಮಾಡಲಿಕ್ಕೋಸ್ಕರ ಮಾಡುವ ಶಸ್ತ್ರಚಿಕಿತ್ಸೆಗಳು. ಓಕೆ ಡಾಕ್ಟರ್, ಇನ್ನು ಯಾವ ಯಾವ ಇದು ಬಾಲ್ಯ ಕ್ಯಾನ್ಸರ್ಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇರ್ತದೆ ಅಂತ? ಈಗ ಬಾಲ್ಯದಲ್ಲಿ ಕ್ಯಾನ್ಸರ್ಗಳು ಬೇರೆ ಬೇರೆ ಅಂಗಾಣುಗಳಲ್ಲಿ ಬರುತ್ತೆ. ಸೊ ಆದರೆ ಅದು ಎಲ್ಲದಕ್ಕೂ ಸರ್ಜರಿ ಅವಶ್ಯಕತೆ ಬರೋದಿಲ್ಲ. ಈಗ ಬಾಲ್ಯದಲ್ಲಿ ನೋಡಿದರೆ ಪ್ರಧಾನವಾಗಿ ಜಾಸ್ತಿಯಾಗಿ ಬರೋದು ಕ್ಯಾನ್ಸರ್, ನಾವು ಬ್ಲಡ್ ಕ್ಯಾನ್ಸರ್, ನಾವು ಏನು ಹೇಳ್ತೇವೆ ಲುಕೀಮಿಯಾ ಅಂತ ಹೇಳ್ತೇವೆ. ಈ ನಮ್ಮ ಬ್ಲಡ್ಡಲ್ಲಿ ಬೇರೆ ಬೇರೆ ಕಣಗಳ ಸೆಲ್ಗಳಿವೆ. ಈಗ ಬಿಳಿ ರಕ್ತ ಕಣ, ಕೆಂಪು ರಕ್ತ ಕಣ ಅಂತ ಹೇಳ್ತೇವೆ. ಸೊ ಆ ಬಿಳಿ ರಕ್ತ ಕಣದಲ್ಲಿ ಯೂಶ್ವಲಿ ಈ ಲುಕೀಮಿಯಾ ಅಂತ ಒಂದು ಕ್ಯಾನ್ಸರ್ ಬರುತ್ತೆ. ಸೊ ಬ್ಲಡ್ ಒಂದು ನೀರು ಇರೋ ಥರ ಹರಿಯುವಂಥದ್ದು. ಸೊ ನಮ್ಮ ಶರೀರದಲ್ಲಿ ಎಲ್ಲ ಕಡೆ ಇದೆ. ಸೊ ಬ್ಲಡ್ ಕ್ಯಾನ್ಸರ್ ಅಂತ ಹೇಳಿದರೆ ಅದು ಎಲ್ಲ ಅದನ್ನು ನಾವು ಆಪರೇಷನ್ ಮಾಡಿ ತೆಗೆಯುವ ತೆಗಿಲಿಕ್ಕೆ ಆಗೋದಿಲ್ಲ. ಸೊ
ಬ್ಲಡ್ ಕ್ಯಾನ್ಸರಿಗೆ ಬೇರೆ ವಿಧಾನಗಳ ಟ್ರೀಟ್ಮೆಂಟ್ ಇದೆ, ಕೀಮೋಥೆರಪಿ ಆ ಥರ ಟ್ರೀಟ್ಮೆಂಟ್ ಆಗುತ್ತೆ. ಎಲ್ಲಿ ಕ್ಯಾನ್ಸರ್ಗಳಲ್ಲಿ ಗೆಡ್ಡೆ ಬರುತ್ತೋ, ಸಾಲಿಡ್ ಟ್ಯೂಮರ್ಸ್ ಅಂತ ಹೇಳ್ತೇವೆ ನಾವು, ಪೀಡಿಯಾಟ್ರಿಕ್ ಸಾಲಿಡ್ ಟ್ಯೂಮರ್ಸ್ ಅಂತ ಹೇಳ್ತೇವೆ, ಅಂದರೆ ಎಲ್ಲಿ ಸಾಲಿಡ್ ಗೆಡ್ಡೆಯಾಗಿ ಬರುತ್ತೋ ಸೊ ಅಲ್ಲಿ ಸರ್ಜರಿ ಅಥವಾ ಶಸ್ತ್ರಚಿಕಿತ್ಸೆಯ ಪ್ರಧಾನ ಪಾತ್ರ ಬರುತ್ತೆ. ಸೊ ಈ ಬ್ಲಡ್ ಕ್ಯಾನ್ಸರ್ ಬಿಟ್ಟರೆ ನಾನು ಹೇಳಿದೆ ಮಕ್ಕಳಲ್ಲಿ ಕ್ಯಾನ್ಸರಲ್ಲಿ ಮೋಸ್ಟ್ ಆಫ್ ದ ಹೆಚ್ಚಿನ ನಂಬರ್ಸ್ ಬರೋದು ಬ್ಲಡ್ ಕ್ಯಾನ್ಸರ್. ಆ ಬ್ಲಡ್ ಕ್ಯಾನ್ಸರನ್ನು ಬಿಟ್ಟರೆ ನೆಕ್ಸ್ಟ್ ಕಾಮನ್ ಆಗಿ ಬರೋದು ನಮ್ಮ ಮೆದುಳಿನಲ್ಲಿ, ತಲೆಯಲ್ಲಿ, ಬ್ರೈನ್ನಲ್ಲಿ ಬರುತ್ತೆ. ಸೊ ಆ ಅದರ ಅದು ಬಿಟ್ಟರೆ ನೆಕ್ಸ್ಟ್ ನಮ್ಮ ಹೊಟ್ಟೆಯಲ್ಲಿರುವ ಕೆಲವು ಅಂಗಾಣುಗಳಲ್ಲಿ, ಕಿಡ್ನಿಯಲ್ಲಿ ಬರುತ್ತೆ, ವಿಲ್ಮ್ಸ್ ಟ್ಯೂಮರ್ ಅಂತ ಹೇಳ್ತೇವೆ, ಮತ್ತು ಈ ಲಿವರ್ನಲ್ಲಿ ಬರುತ್ತೆ, ಅದಕ್ಕೆ ನಾವು ಹೆಪಟೋಬ್ಲಾಸ್ಟೋಮಾ ಅಂತ ಹೇಳ್ತೇವೆ, ಮತ್ತು ಈ ನಮ್ಮ ಹೊಟ್ಟೆ ಮತ್ತು ಚೆಸ್ಟ್ ಅಲ್ಲೆಲ್ಲ ಒಂದು ನರಗಳಿವೆ, ನರಗಳು ನಮ್ಮ ಒಳಗಿನ ಅಂಗಾಣುಗಳಿಗೆ, ಈಗ ಲಿವರ್ ಕರುಳಿಗೆಲ್ಲ ಸಪ್ಲೈ ಮಾಡುವ ನರಗಳಿವೆ, ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೇವೆ ನಾವು, ಅದಕ್ಕೆ ಅದರಲ್ಲಿ ಬರುವ ಒಂದು ಗೆಡ್ಡೆ ಇದೆ ನಾವು, ಅದು ನ್ಯೂರೋಬ್ಲಾಸ್ಟೋಮಾ ಅಂತ ಹೇಳ್ತೇವೆ ನಮ್ಮ ಇದರಲ್ಲಿ. ಸೊ ಈ ಇದು ಗೆಡ್ಡೆಯಾಗಿ ಹೊಟ್ಟೆಯಲ್ಲಿ ಗೆಡ್ಡೆಯಾಗಿ ಬರ್ಬೋದು, ನಮ್ಮ ಎದೆ ಭಾಗದಲ್ಲಿ ಗೆಡ್ಡೆಯಾಗಿ ಬರ್ಬೋದು. ಸೊ ಈ ಇದು ಒಂದು ಮಕ್ಕಳಲ್ಲಿ ಬರುವ ಒಂದು ಕಾಮನ್ ಕ್ಯಾನ್ಸರ್, ಅದು ಸಣ್ಣ ಪ್ರಾಯದಲ್ಲಿ ಬರುವ ಒಂದು ಕಾಮನ್ ಕ್ಯಾನ್ಸರ್. ಸೊ ಮತ್ತು ಎಲುಬಲ್ಲಿ ಬರುತ್ತೆ, ಎಲುಬಿನಲ್ಲೂ ಮಕ್ಕಳಲ್ಲಿ ಕ್ಯಾನ್ಸರ್ ಬರುತ್ತೆ. ಸೊ ಎಲ್ಲೆಲ್ಲಿ ಗೆಡ್ಡೆಯಾಗಿ ಬರುತ್ತೋ, ಒಂದು ಸಾಲಿಡ್ ಆಗಿ ಬರುತ್ತೋ, ಆ ಕ್ಯಾನ್ಸರ್ಗಳಿಗೆ ಆಪರೇಷನ್ ಅಥವಾ ಶಸ್ತ್ರಚಿಕಿತ್ಸೆಯ ಒಂದು ಟ್ರೀಟ್ಮೆಂಟ್ ವಿಧಾನವಾಗಿ ಮುಖ್ಯ ಪಾತ್ರ ಬರುತ್ತೆ. ಓಕೆ ಡಾಕ್ಟರ್, ಈಗ ನೀವೀಗ ಹೇಳಿದ್ರೆ ಯಾವ ಯಾವ ಕ್ಯಾನ್ಸರ್ಗೆ ಅಂದರೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇರ್ತದೆ ಅಂತ. ಸೊ ಈಗ ಅದರ ಸಿಂಪ್ಟಮ್ಸ್ ಹೇಗಿರ್ತದೆ ಡಾಕ್ಟರ್? ಸಪೋಸ್ ಈಗ ಫಾರ್ ಎಕ್ಸಾಂಪಲ್ ಬ್ಲಡ್ ಕ್ಯಾನ್ಸರ್ ಆಗಿರ್ಬೋದು, ಅದರ ಸಿಂಪ್ಟಮ್ಸ್ ಆಗಿರ್ಬೋದು, ಮತ್ತು ಎಲುಬಿನ ಕ್ಯಾನ್ಸರ್ ಕೂಡ ಹೇಳಿದ್ರಿ, ಸೊ ಸಿಂಪ್ಟಮ್ಸ್ ಯಾವ ರೀತಿಯಲ್ಲಿ ಇರ್ತದೆ? ಅದು ರೋಗ ಲಕ್ಷಣ ಅಂದರೆ ನಾವು ಹೇಗೆ ಗುರುತಿಸೋದು. ಸೊ ಅದು ಅದು ಎಲ್ಲಿ ಕ್ಯಾನ್ಸರ್ ಬರುತ್ತೋ, ಅಂದರೆ ಯಾವ ಅಂಗಾಣುವಲ್ಲಿ ಕ್ಯಾನ್ಸರ್ ಬರುತ್ತೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಬ್ಲಡ್ ಕ್ಯಾನ್ಸರಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಸಿಂಪ್ಟಮ್ ಇರುತ್ತೆ, ಕೆಲವೊಮ್ಮೆ ಜ್ವರ ಇರುತ್ತೆ, ತುಂಬ ಬಿಡದೇ ಜ್ವರ ಇರುತ್ತೆ. ನಾವು ಜ್ವರ ಅಂತ ಬಂದಾಗ ಯೂಶ್ವಲಿ ಇನ್ಫೆಕ್ಷನ್ ಅಂತ ಎಣಿಸ್ಕೊಳ್ತೇವೆ. ಸೊ ಅದರ ಆ್ಯಂಟಿಬಯೋಟಿಕ್ ಕೊಟ್ಟರೂ ಜ್ವರ ಕಡಿಮೆ ಆಗೋದಿಲ್ಲ. ಸೊ ಆ ಅದು ಒಂದು ಇಂಪಾರ್ಟೆಂಟ್ ಇದು. ಮತ್ತು ಮಗುವಿಗೆ ಇದು ತಿನ್ನಲಿಕ್ಕೆ ಅಂದರೆ ಅಪೆಟೈಟ್ ಇರೋದಿಲ್ಲ, ತುಂಬ ಆ್ಯಕ್ಟಿವ್ ಆಗಿ ಇರೋದಿಲ್ಲ. ಸೊ ಆ ಥರ ಇರುತ್ತೆ. ನಮ್ಮ ಈ ಸಾಲಿಡ್ ಟ್ಯೂಮರ್ಸ್ ಅಂತ ಹೇಳುವಾಗ ಅದು ಶರೀರದ ಯಾವ ಭಾಗದಲ್ಲಿ ಇದೆಯೋ ಅದರ ಮೇಲೆ ಲಕ್ಷಣ ಡಿಪೆಂಡ್ ಆಗುತ್ತೆ. ಈಗ ಬ್ರೈನ್ ಟ್ಯೂಮರ್ ಅಂತ ಹೇಳಿದರೆ ತಲೆಯಲ್ಲಿ ತಲೆನೋವು ಬರ್ಬೋದು, ಮತ್ತು ನಮ್ಮ ಮೆದುಳಿನ ಯಾವ ಭಾಗದ ಮೇಲೆ ಅದು ಒತ್ತಡ ಮಾಡ್ತಾ ಇದೆಯೋ ಅಥವಾ ಬೆಳೀತಾ ಇದೆಯೋ ಆ ಭಾಗದ್ದು ಏನು ಫಂಕ್ಷನ್ ಇದೆಯೋ ಅದರ ಮೇಲೆ ಆ ಸಿಂಪ್ಟಮ್ ಬರುತ್ತೆ. ಈಗ ನೋವು ತಲೆನೋವು ಬರ್ಬೋದು, ಮತ್ತು ತಲೆಯಲ್ಲಿ ಈ ತಲೆಯಲ್ಲಿ ಒಂದು ಲಿಮಿಟೆಡ್ ಸ್ಪೇಸ್ ಅದು ಸ್ವಲ್ಪ ದೊಡ್ಡ ಮಕ್ಕಳಲ್ಲಿ ಅದು ಇದು ಬೆಳೆದ ಹಾಗೆ ಅಲ್ಲಿ ಜಾಗ ಇರೋದಿಲ್ಲ, ಆಗ ತಲೆಯಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೆ, ನಾವು ಇಂಟ್ರಾಕ್ರೇನಿಯಲ್ ಪ್ರೆಷರ್ ಅಂತ ಹೇಳ್ತೇವೆ. ಸೊ ಅದು ಪ್ರೆಷರ್ ಜಾಸ್ತಿ ಆಗುವಾಗ ತಲೆನೋವು ವಾಂತಿ ಆ ಥರ ಬರುತ್ತೆ. ಮತ್ತು ಈ ಹೊಟ್ಟೆಯಲ್ಲಿ ಇರುವ ಗೆಡ್ಡೆಗಳು ಅದು ಅಷ್ಟು ಬೇಗ ಗೊತ್ತಾಗೋದಿಲ್ಲ, ಹೊಟ್ಟೆಯಲ್ಲಿ ನಮಗೆ ಜಾಗ ಇದೆ. ಸೊ ಅದು ಗೆಡ್ಡೆಯಾಗಿ ಬೆಳೆದು ಹತ್ತಿರ ಇರುವ ಯಾವುದಾದರೂ ಅಂಗಾಣು ಮೇಲೆ ಕಂಪ್ರೆಷನ್ ಮಾಡಿ ಏನಾದರೂ ಮಾಡಿದರೆ ಅದು ಲಕ್ಷಣ ಆಗಿ ಕಾಣ್ತದೆ. ಬಟ್ ಹೊಟ್ಟೆಯಲ್ಲಿರುವ ಗೆಡ್ಡೆಗಳು ಯೂಶ್ವಲಿ ತಾಯಿಯಂದಿರು ಮಗುವಿಗೆ ಸ್ನಾನ ಮಾಡಿಸುವಾಗ ಅವರು ಅವರಿಗೆ ಏನೋ ಒಂದು ಫೀಲ್ ಆಗುತ್ತೆ, ಅಲ್ಲಿ ಒಂದು ಏನೋ ಒಂದು ಗಟ್ಟಿ ಇದ್ದಾಗೆ ಅಥವಾ ಏನೋ ಒಂದು ಹೊಸ ಇದು ಥರ ಗೊತ್ತಾಗುತ್ತೆ. ಸೊ ಯೂಶ್ವಲಿ ಹಾಗೆ ಮಕ್ಕಳಿಗೆ ಹೊಟ್ಟೆಯಲ್ಲಿ ಒಂದು ಗೆಡ್ಡೆ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲಾದರೆ ಅವರು ಈ ನಮ್ಮ ವ್ಯಾಕ್ಸಿನೇಷನಿಗೆ ಹೋಗ್ತಾರೆ, ಪೀಡಿಯಾಟ್ರಿಕ್ ರೂಟೀನ್ ವ್ಯಾಕ್ಸಿನೇಷನಿಗೆ ಹೋಗುವಾಗ ಚುಚ್ಚುಮದ್ದು ಕೊಡಲಿಕ್ಕೆ ಹೋಗುವಾಗ ಮಕ್ಕಳ ಡಾಕ್ಟ್ರು ಒಂದು ಸಲ ಎಲ್ಲ ಪರೀಕ್ಷೆ ಮಾಡಿ ನೋಡುವಾಗ ಅವರಿಗೆ ಇದು ಹೊಟ್ಟೆ ಮುಟ್ಟಿ ನೋಡುವಾಗ ಅಲ್ಲಿ ಒಂದು ಗೆಡ್ಡೆ ತೋರ್ತದೆ. ಆದರೆ ವಿಭಿನ್ನವಾಗಿ ಒಂದು ಸಿಂಪ್ಟಮ್ ಶುರುವಿಗೆ ಬರೋದಿಲ್ಲ, ಹೊಟ್ಟೆಯಲ್ಲಿ ಗೆಡ್ಡೆ ಸ್ವಲ್ಪ ಆದಮೇಲೆ ಕೆಲವು ಈಗ ಕಿಡ್ನಿ ಗೆಡ್ಡೆಯಲ್ಲಿ ಮೂತ್ರದಲ್ಲಿ ರಕ್ತ ಬರ್ಬೋದು, ಮತ್ತು ತುಂಬ ದೊಡ್ಡದಾದರೆ ಈಗ ಲಿವರ್ದು ಗೆಡ್ಡೆ ತುಂಬ ದೊಡ್ಡದಾಗಿದ್ದರೆ ಜಾಂಡಿಸ್ ಬರ್ಬೋದು,
ಮತ್ತು ಕೆಲವು ಗೆಡ್ಡೆಗಳು ಕರುಳ ಮೇಲೆ ಒತ್ತಡ ಮಾಡಿ ಈ ಬ್ಲಾಕ್ ಕರುಳ ಬ್ಲಾಕ್ ಇರ್ಬೋದು, ಆ ಥರ ಲಕ್ಷಣಗಳಿರ್ಬೋದು. ಆದರೆ ಅದು ಬೇಗ ಬರೋದಿಲ್ಲ, ಅದು ಯೂಶಲಿ ಸ್ವಲ್ಪ ಲೇಟಾಗಿ ಗೊತ್ತಾಗುತ್ತೆ. ಹೆಚ್ಚಿನದು ಒಂದು ದೊಡ್ಡ ಹೊಟ್ಟೆಯಲ್ಲಿ ಒಂದು ಗೆಡ್ಡೆ ಥರ ಇದ್ದರೆ ತಾಯಿಗೆ ಸ್ನಾನ ಮಾಡಿಸುವಾಗ ಅಥವಾ ಡಾಕ್ಟರ್ ಹತ್ರ ಬೇರೇನಾದರೂ ಕಾರಣಕ್ಕೆ ಡಾಕ್ಟರ್ ಹತ್ರ ಹೋದಾಗ ಇದು ಗೊತ್ತಾಗುತ್ತೆ. ಕೆಲವೊಮ್ಮೆ ಬೇರೆ ಏನಾದರೂ ಕಾರಣಕ್ಕೆ ಹೊಟ್ಟೆದು ಸ್ಕ್ಯಾನ್ ಮಾಡಿರ್ತಾರೆ. ಈಗ ಮಗು ಸಾಧಾರಣ ಇನ್ಫೆಕ್ಷನ್ ಆ ಥರ ಏನಾದರೂ ಹೊಟ್ಟೆ ನೋವು ಅಂತ ಬಂತು, ಅದಕ್ಕೆ ಡಾಕ್ಟ್ರು ಸ್ಕ್ಯಾನ್ ಮಾಡಿ ಅಂತ ಹೇಳುವಾಗ ಆವಾಗ ಅದು ಕಂಡುಬರುತ್ತೆ, ಅಲ್ಲೊಂದು ಗೆಡ್ಡೆ ಇದೆ ಅಂತ ಕಂಡುಬರುತ್ತೆ. ಬೋನಲ್ಲಿ ಬರುವ ಕ್ಯಾನ್ಸರ್ಗಳು ಯೂಶ್ವಲಿ ಅದು ಮೇಲೆ ಇರೋದರಿಂದ ಅದು ದೊಡ್ಡದಾಗುವಾಗ ಅಲ್ಲಿ ಒಂದು ಡಿಫ್ರೆನ್ಸ್, ಅದು ನಮ್ಮ ಗಾತ್ರದ ಡಿಫ್ರೆನ್ಸ್ ತೋರುತ್ತೆ. ಮತ್ತು ನೋವಿರುತ್ತೆ, ಬೋನಲ್ಲಿ ಕ್ಯಾನ್ಸರ್ ಬಂದರೆ ನೋವಿರುತ್ತೆ. ಮತ್ತು ಒಂದು ನಾವು ಸ್ಕೆಲಿಟಲ್ ಡಿಫಾರ್ಮಿಟಿ ಅಂತ ಹೇಳ್ತೇವೆ, ನಾರ್ಮಲ್ ಆಗಿ ಹೇಗೆ ಇರಬೇಕೋ ಆ ಥರ ಇರೋದಿಲ್ಲ, ಒಂದು ಸಣ್ಣ ಡಿಫಾರ್ಮಿಟಿ ಥರ ಇರುತ್ತೆ. ಸೊ ಅದು ನೋಡಿ ಅವರು ಡಾಕ್ಟರ್ ಹತ್ರ ಹೋಗುವಾಗ ಅದು ಟೆಸ್ಟ್ ಮಾಡಿದಾಗ ಇದು ಗೊತ್ತಾಗುತ್ತೆ ಕ್ಯಾನ್ಸರ್ ಇದೆ ಅಂತ. ಓಕೆ ಡಾಕ್ಟರ್, ದೊಡ್ಡವರಾದರೆ ಅಂದರೆ ಗೊತ್ತಾಗ್ತದೆ ಕೆಲವೊಂದು ಸಿಂಪ್ಟಮ್ಸ್ ನೋಡಿಕೊಂಡು ಡಾಕ್ಟರ್ ಹತ್ರ ಹೋಗ್ತಾರೆ. ಈಗ ಚಿಕ್ಕ ಮಕ್ಕಳಾದರೆ ಅವರಿಗೆ ಹೇಳ್ಕೊಳ್ಳಿಕ್ ಆಗೋದಿಲ್ಲ, ಪೇರೆಂಟ್ಸೇ ನೋಡಿದಾಗ ಗೊತ್ತಾಗ್ತದೆ. ಸೊ ಯಾವಾಗ ಅಂದರೆ ಈಗ ಹಾಸ್ಪಿಟ್ಲಿಗೆ ಯಾವಾಗ ಹೋಗಬೇಕು ಅನ್ನೋಂಥ ವಿಷಯ ಬಂದಾಗ ಡಾಕ್ಟರ್ನ ಯಾವಾಗ ಭೇಟಿಯಾಗಬೇಕು ನಾವು ಅಂತ? ಅದು ಅವರಿಗೆ ಈಗ ನಾನು ಹೊಟ್ಟೆಯಲ್ಲಿ ಗೆಡ್ಡೆ ಅಂತ ಬಂದರೆ ನಾವು ಕೂಡಲೇ ಹೋಗಬೇಕು. ಈಗ ಅವರಿಗೆ ಸ್ನಾನ ಮಾಡುವಾಗ ಏನಾದರೂ ತೋರಿದರೆ ಅದು ಸಂಶಯ ಇದ್ದರೆ ನೀವು ಡಾಕ್ಟ್ರ್ ಹತ್ರ ಹೋಗಿ, ಡಾಕ್ಟ್ರ್ ಹತ್ರ ಹೋಗಿ ಆ ಸಂಶಯವನ್ನು ತೀರಿಸ್ಕೊಂಡು ಬನ್ನಿ. ಈಗ ಅದು ಡಾಕ್ಟ್ರಿಗೆ ನೋಡಿದಾಗ ಗೊತ್ತಾಗುತ್ತೆ. ಅವರು ಕೆಲವೊಮ್ಮೆ ಜಾಸ್ತಿ ಅಂತ ಹೇಳಿದರೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಲಿಕ್ಕೆ ಹೇಳ್ತಾರೆ. ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಅದು ಏನು ಸಂಶಯ ಇದ್ದರೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮತ್ತೆ ಬೇರೆ ಟೆಸ್ಟ್ ಬೇಕಾಗ್ಬೋದು, ಆದರೆ ಬೇಸಿಕ್ಕಾಗಿ ಒಂದು ಹೊಟ್ಟೆದು ಇದರಲ್ಲಿ ಸ್ಕ್ಯಾನ್ ಮಾಡಿ ನೋಡ್ಬೋದು. ಅದೇ ಥರ ಬ್ಲಡ್ ಕ್ಯಾನ್ಸರಿಗೆ ಬ್ಲಡ್ ಟೆಸ್ಟ್ ಮಾಡ್ತಾರೆ, ಒಂದು ಸಿಂಪಲ್ ಬ್ಲಡ್ ಟೆಸ್ಟ್ ಬರ್ತದೆ, ಅದರಲ್ಲಿ ಒಂದು ಐಡಿಯಾ ಸಿಗುತ್ತೆ ಇದೆಯೋ ಇಲ್ವೋ, ನಾವು ಮುಂದೆ ಟೆಸ್ಟ್ಗಳು ಮಾಡಬೇಕೋ ಬೇಡೋ ಅಂತೇಳಿ. ಸೊ ಈ ಥರ ಲಕ್ಷಣಗಳು, ಜ್ವರ, ವಿಪರೀತ ಜ್ವರ ನಮ್ಮ ಯೂಶ್ವಲಿ ಕೊಡುವ ಮೆಡಿಸಿನ್ಸಿಗೆ ಕಡಿಮೆ ಆಗ್ತಾ ಇಲ್ಲ, ಹೊಟ್ಟೆಯಲ್ಲಿ ಏನೋ ಒಂದು ಗೆಡ್ಡೆ ಥರ ಫೀಲ್ ಆಗ್ತಾ ಇದೆ, ತುಂಬ ತಲೆನೋವು, ತಲೆನೋವು ಈಗ ಪ್ಯಾರಾಸಿಟಮಾಲ್ ನಮ್ಮ ಯೂಶ್ವಲಿ ನಾವು ಪ್ಯಾರಾಸಿಟಮಾಲ್ ಕೊಡಲಿಕ್ಕೆ ಹೇಳ್ತೇವೆ, ಅದರಲ್ಲಿ ಕಡಿಮೆ ಆಗ್ತಾ ಇಲ್ಲ, ವಿಪರೀತ ತಲೆನೋವು, ಒಟ್ಟಿಗೆ ವಾಂತಿ ಬರ್ತಾ ಇದೆ. ಅದೇ ಥರ ಬೋನಿಗೆ ಒಂದು ಗಾತ್ರ ವ್ಯತ್ಯಾಸ, ಆ ಥರ ಎಲ್ಲ ಒಂದು ಸಂಶಯ ಬಂದರೆ ಫಸ್ಟಿಗೆ ಡಾಕ್ಟ್ರ್ ಹತ್ರ ಹೋಗಿ, ನಿಮ್ಮ ಮಕ್ಕಳ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದರೆ ಅವರು ಅದನ್ನು ನೋಡಿ ಅದಕ್ಕೆ ಜಾಸ್ತಿ ತಪಾಸಣೆ ಬೇಕಾ ಬೇಡವಾ ಅಂತ ಹೇಳಿ ನಿಮಗೆ ಅದರಲ್ಲಿ ತಪಾಸಣೆಯಲ್ಲಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮತ್ತೆ ಅವರು ನಿಮಗೆ ನಮ್ಮಲ್ಲಿ ಕಳಿಸ್ತಾರೆ. ಸೊ ನಾವು ಬೇಕಿದ್ದ ಹಾಗೆ ಇನ್ನೂ ತಪಾಸಣೆಗಳು ಬೇಕಾಗುತ್ತೆ ಕೆಲವೊಮ್ಮೆ. ಸೊ ಅದು ಮಾಡಿಕೊಂಡು ಕನ್ಫರ್ಮ್ ಮಾಡಿ ಟ್ರೀಟ್ಮೆಂಟದು ಏನಂತ ಪ್ಲ್ಯಾನ್ ಮಾಡ್ತೇವೆ. ಓಕೆ, ಹಾಗೆ ವೀಕ್ಷಕರಿಗೆ ತಮಗೂ ಕೂಡ ಗೊತ್ತಾಗಿದೆ ಯಾವ್ಯಾವ ಬಾಲ್ಯದ ಕ್ಯಾನ್ಸರ್ಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇರ್ತದೆ ಅನ್ನುವಂಥದ್ದನ್ನು ಡಾಕ್ಟರ್ ಈಗಾಗಲೇ ನಿಮಗೆ ತಿಳಿಸಿದ್ದಾರೆ. ದೊಡ್ಡವರಲ್ಲಿ ಬರುವಂಥ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೂ ಮತ್ತು ಮಕ್ಕಳ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೂ ಏನು ಡಿಫ್ರೆನ್ಸ್ ಉಂಟು? ಈಗ ಕ್ಯಾನ್ಸರ್ ಟ್ರೀಟ್ಮೆಂಟ್, ನಾನು ಕ್ಯಾನ್ಸರ್ದ ಶಸ್ತ್ರಚಿಕಿತ್ಸೆ ಡಿಫರೆನ್ಸ್ ಬಗ್ಗೆ ಹೇಳ್ತೇನೆ. ಟ್ರೀಟ್ಮೆಂಟ್ ಅಂತ ಹೇಳಿದರೆ ನಾವು ಶಸ್ತ್ರಚಿಕಿತ್ಸೆ, ಕೀಮೋಥೆರಪಿ, ರೇಡಿಯೋಥೆರಪಿ ಎಲ್ಲ ಇನ್ಕ್ಲೂಡ್ ಆಗುತ್ತೆ. ಶಸ್ತ್ರಚಿಕಿತ್ಸೆ ಸ್ಪೆಸಿಫಿಕಲ್ ಅಂದರೆ ಸರ್ಜರಿ ಅನ್ನು ನೋಡುವಾಗ ನಾವು ದೊಡ್ಡವರಲ್ಲಿ ಕ್ಯಾನ್ಸರ್ ಅಂದರೆ ಯೂಶ್ವಲಿ ಬರೋದು 50 ವರ್ಷ 60 ವರ್ಷ 70 ವರ್ಷ ಆವಾಗ ಕ್ಯಾನ್ಸರ್ ಬರುತ್ತೆ. ಸೊ ಅವರ ಮಚ್ ಆಫ್ ದ ಅವರ ಈ ನಾವು ಏನು ಲೈಫ್ ಸ್ಪ್ಯಾನ್ ಅಂತ ಹೇಳ್ತೇವೆ, ಅವರ ಕೆಲಸ ಗಿಲ್ಸ ಅದೆಲ್ಲ ಆಗಿರುತ್ತೆ. ಮತ್ತು ಕ್ಯಾನ್ಸರ್ ಬಂದ ಮೇಲೆ ಅವರು ನಾವು ಸರ್ವೈವಲ್ 5 ವರ್ಷ 7 ವರ್ಷ 8 ವರ್ಷ ಅಂತ ನೋಡ್ಕೊಳ್ತೇವೆ. ಮಕ್ಕಳಲ್ಲಿ ಹಾಗೆ ಅಲ್ಲ. ಮಕ್ಕಳ ಕ್ಯಾನ್ಸರ್ದು ಒಂದು ವಿಶಿಷ್ಟತೆ ಅಂತ ಹೇಳಿದರೆ ಹೆಚ್ಚಿನ ಕ್ಯಾನ್ಸರ್ ಆಲ್ಮೋಸ್ಟ್ ಕಂಪ್ಲೀಟ್ಲಿ ಕ್ಯೂರಬಲ್. ನಾವು ಅರ್ಲಿ ಸ್ಟೇಜಲ್ಲೂ ಒಂದು ಸಾಧಾರಣ ನಡು ಸ್ಟೇಜಲ್ಲೂ ಬಂದರೂ ಕೂಡ ನಮ್ಮ ಎಲ್ಲ ಮೋಡ್ ಥೆರಪಿಯಲ್ಲಿ ಮಾಡಿದರೆ ಹೆಚ್ಚಿನದು ಕ್ಯೂರಬಲ್. ಅದು ಒಂದ್ಸಲ ಕಂಪ್ಲೀಟ್ಲಿ ಕ್ಯೂರ್ ಆದಮೇಲೆ, ಕ್ಲಿಯರ್ ಆದಮೇಲೆ ಅವರಿಗೆ ಎಂಟೈರ್ ಜೀವನ ಇದೆ ಮುಂದೆ. ಸೊ ಒಂದು 5 ವರ್ಷ ಮಗು ಅಂತ ಹೇಳಿದರೆ ಇನ್ನು ಬಾಕಿ 75-85 ವರ್ಷಗಳು ಬದುಕಲಿದೆ. ಸೊ ನಮ್ಮ
ಟ್ರೀಟ್ಮೆಂಟ್ ಏನು ಮಾಡುತ್ತೇವೋ ನಾವು ಸರ್ಜರಿ ಆಗಲಿ ಕೀಮೋಥೆರಪಿ ಆಗಲಿ ರೇಡಿಯೋಥೆರಪಿ ಆಗಲಿ ನಾವು ಏನು ಟ್ರೀಟ್ಮೆಂಟ್ ಮಾಡ್ತೋ ಅದರ ಪ್ರಭಾವ ಜೀವ ನಾವು ಜೀವಪರ್ಯಂತ ಏನು ಪ್ರಭಾವ ಬೀರ್ಬೋದೋ ಅಂತ ಸಹ ನಾವು ಡಿಸೈಡ್ ಮಾಡಬೇಕು. ಸೊ ನಾವು ಟ್ರೀಟ್ಮೆಂಟ್ ಸರ್ಜರಿ ಮಾಡುವಾಗ ಈಗ ಕೆಲವು ಅಂಗಾಣುಗಳ ಸರ್ಜರಿ, ಈಗ ಕಿಡ್ನಿಯಲ್ಲಿ ಟ್ಯೂಮರ್ ಬರುತ್ತೆ, ವಿಲ್ಮ್ಸ್ ಟ್ಯೂಮರ್ ಅಂತ ಮಕ್ಕಳಲ್ಲಿ ಏನು ಕಂಡು ಬರುತ್ತೋ ನಾವು ಅದು ಎಂಟೈರ್ ಕಿಡ್ನಿಯನ್ನು ತೆಗಿಬೇಕು. ಆ ಸೈಡ್ದು ಈಗ ಒಂದು ಸೈಡ್ ಕಿಡ್ನಿಯಲ್ಲಿ ಬಂದರೆ ಆ ಎಂಟೈರ್ ಕಿಡ್ನಿ ತೆಗಿಬೇಕು. ಅದೇ ಥರ ಲಿವರಲ್ಲಿ ಬರುತ್ತೆ ಹೆಪಟೋಬ್ಲಾಸ್ಟೋಮಾ ಅಂತೇಳಿ, ಆ ಲಿವರ್ದು ಯಾವ ಭಾಗ ಇದೆಯೋ ಅದನ್ನು ತೆಗಿಬೇಕು. ಸೊ ನಾವು ಅದನ್ನು ತೆಗೆಯುವಾಗ ಮಗುವಿನ ಉಳಿದ ಎಂಟೈರ್ ಜೀವನ ಇದೆ. ಅದೇ ಥರ ಈಗ ಬೋನಲ್ಲಿ ಕ್ಯಾನ್ಸರ್ ಬಂತು ಅಂತ ಹೇಳಿದರೆ ಕೆಲವೊಮ್ಮೆ ಆ ಭಾಗವನ್ನು ತೆಗೆದರೆ ಮತ್ತೆ ಮಗುವಿಗೆ ಪುನಃ ಚಲಿಸಲಿಕ್ಕಾಗುವಂತೆ ಮಾಡಬೇಕು ನಾವು. ಅದೇ ಥರ ಈಗ ಬ್ರೈನ್ದು ಕ್ಯಾನ್ಸರ್ ಆದರೆ ಬ್ರೈನದು ಕೆಲವು ಇಂಪಾರ್ಟೆಂಟ್ ಏರಿಯಾದಲ್ಲಿ ಇದ್ದರೆ ನಾವು ಅದು ಸರ್ಜರಿ ಮಾಡಿದರೆ ಅದು ಏನು ಪರಿಣಾಮ ಮುಂದಕ್ಕೆ ಬೀರುತ್ತದೋ ಅದನ್ನು ನಾವು ಆಲೋಚನೆ ಮಾಡಿ ಆಪರೇಷನ್ ಮಾಡಬೇಕಾಗುತ್ತೆ. ಸೊ ಈ ನಾವೇನು ಹೇಳ್ತೇವೆ ಫಂಕ್ಷನಲ್ ಪ್ರಿಸರ್ವೇಷನ್ ಅಂತ ಹೇಳ್ತೇವೆ, ಅಂದರೆ ಆ ಯಾವ ಅಂಗಾಣುವಲ್ಲಿ ಕ್ಯಾನ್ಸರ್ ಇದೆಯೋ ಅದರ ಕೆಲಸ ಏನು, ಅದರ ಕೆಲಸ ಮುಂದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅದನ್ನು ನಾವು ಎಷ್ಟು ಉಳಿಸ್ಕೊಂಡು ಸರ್ಜರಿ ಮಾಡಿ ಈ ಮಗುವನ್ನು ಟ್ರೀಟ್ಮೆಂಟ್ ಮಾಡೋದಕ್ಕೆ ಕೇರ್ಫುಲ್ಲಾಗಿ ಆಲೋಚನೆ ಮಾಡಬೇಕಾಗುತ್ತೆ. ಈಗ ನಾವು ಕ್ಯಾನ್ಸರಲ್ಲಿ ಸರ್ಜರಿ ಅಂತ ಹೇಳುವಾಗ ಯಾವಾಗಲೂ ಬರೀ ಗೆಡ್ಡೆ ಮಾತ್ರ ಅಲ್ಲ, ಅದು ನಾವು ಕ್ಲಿಯರೆನ್ಸ್ ಅಂತ ಹೇಳಿದರೆ ಆ ಗೆಡ್ಡೆದು ಸುತ್ತಮುತ್ತ ಇರುವ ಸ್ವಲ್ಪ ನಾರ್ಮಲ್ ಟಿಶ್ಯೂವನ್ನು, ನಾರ್ಮಲ್ ಏನು ಟಿಶ್ಯೂ ಇದೆ ಅದನ್ನು ಕೂಡ ತೆಗಿಬೇಕು. ಆದರೆ ಮಾತ್ರ ಅದೊಂದು ಕ್ಲಿಯರೆನ್ಸ್ ಅಂತ ಹೇಳ್ತೇವೆ ನಾವು, ಕ್ಯಾನ್ಸರ್ ಕ್ಲಿಯರೆನ್ಸ್ ಅಂತ ಹೇಳ್ತೇವೆ. ಸಾಧಾರಣ ಈ ಕ್ಯಾನ್ಸರ್ ಅಲ್ಲದೇ ಇರುವ ಗೆಡ್ಡೆಗಳಿಗೆ ಬರೀ ಆ ಗೆಡ್ಡೆ ಮಾತ್ರ ತೆಗೆದ್ರೆ ಸಾಕು. ಇದು ಕ್ಯಾನ್ಸರ್ ಅಂತ ಹೇಳಿದರೆ ಅದರ ಸುತ್ತಮುತ್ತ ಇರೋದು ಸ್ವಲ್ಪ ನಾರ್ಮಲ್ ಟಿಶ್ಯೂವನ್ನು ತೆಗಿಬೇಕಾಗುತ್ತೆ, ಇಲ್ಲದಿದ್ದರೆ ಅದು ಪುನಃ ಬರುವ ಚಾನ್ಸಸ್ ಜಾಸ್ತಿ. ಸೊ ನಾವು ಅದು ಎಷ್ಟು ತೆಗಿತೇವೋ ತೆಗೆಯುವಾಗ ಅದು ಮುಂದಕ್ಕೆ ಏನು ಪರಿಣಾಮ ಬೀರುತ್ತದೆ ಅದನ್ನು ಕೂಡ ಆಲೋಚನೆಯಲ್ಲಿ ಇಟ್ಕೊಂಡು ನಾವು ಆಪರೇಷನ್ ಮಾಡಬೇಕಾಗ್ತದೆ. ಯಾಕಂದರೆ ಅದರ ಇಫೆಕ್ಟ್ಸ್ ಮಗು ತನ್ನ ಇಡೀ ಜೀವನಕ್ಕೆ ಅದರ ಮೇಲೆ ಇನ್ಫ್ಲುಯೆನ್ಸ್ ಆಗುತ್ತೆ. ಸೊ ಆ ಒಂದು ಸ್ಲೈಟ್ ವಿಶಿಷ್ಟತೆ ಇದೆ. ಅಲ್ಲದೆ ಸರ್ಜರಿ ನಾವು ಹೇಗೆ ಸರ್ಜರಿ ಮಾಡ್ತೇವೋ ಅದು ಅದೇನಷ್ಟು ಡಿಫರೆನ್ಸ್ ಬರೋದಿಲ್ಲ. ಹಾಗೆ ಡಾಕ್ಟರ್, ಇನ್ನು ಯಾವುದೇ ಪೇರೆಂಟ್ಸ್ ಆಗಿರಲಿ ತಮ್ಮ ಮಕ್ಕಳಿಗೆ ಏನು ಇಂಥ ಒಂದು ಕಾಯಿಲೆ ಬಂದಿದೆ ಅಂದರೆ ತುಂಬಾ ಭಯ ಪಟ್ಕೊಳ್ತಾರೆ. ಸೊ ಅವರು ಯಾವ ರೀತಿಯಲ್ಲಿ ಪ್ರಿಪೇರ್ ಆಗಬೇಕು, ಅದೇ ರೀತಿ ಮಕ್ಕಳನ್ನು ಅವರು ಯಾವ ರೀತಿಯಲ್ಲಿ ಒಂದು ಮಕ್ಕಳಿಗೆ ಹೇಗೆ ಧೈರ್ಯ ತುಂಬಬೇಕು ಅನ್ನುವಂಥದ್ದು. ಸೊ ಈಗ ಮಕ್ಕಳು ಅಂದರೆ ಒಂದು ಪೇರೆಂಟ್ಸಿಗೆ ಮೋಸ್ಟ್ ಪ್ರೀತಿ, ಅಂದರೆ ಅವರ ಮೋಸ್ಟ್ ವ್ಯಾಲ್ಯೂಯಬಲ್ ಇದು. ಸೊ ಸಡನ್ಲಿ ಅವರಿಗೆ ಒಂದು ಈ ಥರ ಇದು ಬಂದಾಗ ಫಸ್ಟಿಗೆ ತುಂಬ ಹೆದರಿಕೆ ಇರುತ್ತೆ, ತುಂಬ ಹೆದರಿಕೆ, ಅದು ಏನಾಗುತ್ತೆ. ಮತ್ತು ಇನ್ನೊಂದು ನಾವು ಕೆಲವೊಮ್ಮೆ ನೋಡ್ತೇವೆ ಸಣ್ಣ ಮಕ್ಕಳಲ್ಲಿ ಕ್ಯಾನ್ಸರ್ ಬರುವಾಗ ನಾವು ನೋಡ್ತೇವೆ ಅವರಿಗೆ ಒಂಥರ ಒಂದು ಗಿಲ್ಟ್, ನನ್ನಿಂದ ಏನಾದರೂ ತೊಂದರೆಯಿಂದಾಗಿ ಮಗುವಿಗೆ ಕ್ಯಾನ್ಸರ್ ಬಂತಾ, ನನ್ನ ತಪ್ಪಿನಿಂದ ಏನಾದರೂ ಕ್ಯಾನ್ಸರ್, ಅಥವಾ ತಾಯಂದರಲ್ಲಿ ಈ ಅವರ ಇದು ಕಂಜನೈಟಲ್ ಆಗಿ ಅಂದರೆ ಹಾಗೆ ಏನಾದರೂ ಬಂತ, ಒಂದು ತುಂಬ ಒಂದು ಹೆದರಿಕೆ ಗಿಲ್ಟ್ ಇರುತ್ತೆ. ಸೊ ಅದನ್ನು ನಾವು ಅದೆಲ್ಲ ಯಾಕೆ ಬರುತ್ತೆ ಅಂತ ಹೇಳಿದರೆ ಒಂದು ಅವರಿಗೆ ಗೊತ್ತಿರೋದಿಲ್ಲ, ಮಾಹಿತಿ ಇರೋದಿಲ್ಲ. ಸೊ ನೀವು ಅವರು ಒಂದು ಕ್ಯಾನ್ಸರ್ ಅಂತ ಆದರೆ ಅದು ಡಾಕ್ಟರ್ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಕೌನ್ಸಲಿಂಗಲ್ಲಿ ಅವರಿಗೆ ಅವರ ಏನು ಡೌಟ್ಸ್ ಇದೆಯೋ ಅದೆಲ್ಲ ಕ್ಲಿಯರ್ ಮಾಡ್ಬೋದು. ನಮಗೆ ಈ ಕ್ಯಾನ್ಸರ್ ಗುಣವಾಗುತ್ತೋ, ಇದಕ್ಕೆ ಟ್ರೀಟ್ಮೆಂಟ್ ಇದೆಯೋ, ಮುಂದೆ ಹೇಗೆ ಇರುತ್ತೆ, ಸೊ ಅದೆಲ್ಲ ಒಂದು ಮಾಹಿತಿ ಅವರಿಗೆ ಕ್ಲಿಯರಾಗಿ ಪಡ್ಕೊಂಡ್ರೆ ಆ ಹೆದರಿಕೆ ಹೋಗುತ್ತೆ. ಆ ಹೆದರಿಕೆ ಹೋದರೆ ಅವರು ಟ್ರೀಟ್ಮೆಂಟ್ಗೆ ಮಕ್ಕಳ ಟ್ರೀಟ್ಮೆಂಟಿಗೆ ತಯಾರಾಗ್ತಾರೆ. ಮತ್ತು ಅವರು ತಂದೆ ತಾಯಿಯವರು ಹೆದರಿಕೊಂಡು ಒಂದು ಡಿಪ್ರೆಷನ್ ಆದರೆ ಮಕ್ಕಳಿಗೂ ಧೈರ್ಯ ಬರೋದಿಲ್ಲ. ಸೊ ಅದು ಆ ಒಂದು ಇದು ಇಂಪಾರ್ಟೆನ್ಸ್. ಮತ್ತು ಇನ್ನೊಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂತ ಹೇಳುವಾಗ ಅವರು ಸ್ವಲ್ಪ ಪ್ರಿಪೇರ್ ಆಗಬೇಕಾಗುತ್ತೆ. ಯೂಶ್ವಲಿ ನಾವು ಸರ್ಜರಿ ಮಾಡ್ತೇವೆ ಮತ್ತು ಕೀಮೋಥೆರಪಿ ಬೇಕಾಗುತ್ತೆ, ಕೆಲವೊಮ್ಮೆ ಕೀಮೋಥೆರಪಿ ಫಸ್ಟಿಗೆ ಬೇಕಾಗುತ್ತೆ. ಸೊ ಇದೆಲ್ಲ ಟೈಮ್ ತಗೊಳ್ಳುತ್ತೆ, ಯೂಶ್ವಲಿ ಒಂದು 3-6 ತಿಂಗಳೆಲ್ಲ ಬೇಕಾಗುತ್ತೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂತ ಹೇಳುವಾಗ. ಸೊ ಸ್ವಲ್ಪ ದೊಡ್ಡ ಶಾಲೆಗೆ ಹೋಗುವ ಮಗು ಆದರೆ ಶಾಲೆ ಮಿಸ್ ಆಗುತ್ತೆ, ಮತ್ತು
ಟ್ರೀಟ್ಮೆಂಟಿಗೆ ಬೇಕಾದ ಖರ್ಚುಗಳು ಹೇಗೆ ಅರೇಂಜ್ ಮಾಡಬೇಕು, ಮತ್ತು ಆರು ತಿಂಗಳು ಕಂಟಿನ್ಯೂಸ್ ಆಗಿ ಅಲ್ಲ ಆದರೆ ಮಧ್ಯೆ ಮಧ್ಯೆ ಆಸ್ಪತ್ರೆಗೆ ಬರಬೇಕು, ಅಡ್ಮಿಷನ್ ಆಗಬೇಕು. ಸೊ ಆವಾಗ ತಂದೆ ತಾಯಿ ಕೆಲಸಕ್ಕೆ ಹೋಗೋದಿದ್ದರೆ ಆ ಕೆಲಸ ಹೇಗೆ ಅಡ್ಜಸ್ಟ್ ಮಾಡಬೇಕು, ಲೀವ್ಸ್ ಅಡ್ಜಸ್ಟ್ ಮಾಡಬೇಕು, ಮತ್ತು ಫೈನಾನ್ಸ್ ಅರೇಂಜ್ ಮಾಡಬೇಕು, ಹಣ ಅರೇಂಜ್ ಮಾಡಬೇಕು. ಸೊ ಇದರ ಎಲ್ಲ ಬಗ್ಗೆ ಅವರು ಆಲೋಚನೆ ಮಾಡಬೇಕು, ಆ ಮಾಡಿ ಪ್ರಿಪೇರ್ ಮಾಡಲಿಕ್ಕೆ ರೆಡಿ ಆಗಬೇಕು. ಮತ್ತು ಆಪರೇಷನ್ ಅಂತ ಹೇಳಿದರೆ ಯೂಶ್ವಲಿ ಬ್ಲಡ್ ಬೇಕಾಗುತ್ತೆ, ಆದರೆ ನಮ್ಮಲ್ಲಿ ಬ್ಲಡ್ ಬ್ಯಾಂಕ್ ಇದೆ. ಸೊ ಯೂಶ್ವಲಿ ಪ್ರಾಬ್ಲಮ್ ಬರೋದಿಲ್ಲ, ಕೆಲವೊಮ್ಮೆ ಬ್ಲಡ್ ಬ್ಯಾಂಕಲ್ಲಿ ಕಡಿಮೆ ಇದ್ದರೆ ಬ್ಲಡ್ ಅರೇಂಜ್ ಮಾಡೋ ಬಗ್ಗೆ ಸಹ ತಂದೆ ಪೇರೆಂಟ್ಸ್ ಅಥವಾ ಕೇರ್ ಗಿವರ್ಸ್ ಏನಿದ್ದಾರೋ ಆಲೋಚನೆ ಮಾಡಬೇಕಾಗುತ್ತೆ. ಸೊ ಇಂಥದ್ದೆಲ್ಲ ಒಂದು ಪ್ರಿಪರೇಷನ್ ಬೇಕಾಗುತ್ತೆ. ಮೊದಲನೇ ಭಾರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ನಿಮ್ಮ ಡಾಕ್ಟ್ರ್ ಹತ್ರ ಮಾತಾಡಿ, ನಿಮಗೆ ಏನು ಡೌಟ್ಸ್ ಇದೆಯೋ, ಏನು ಮನಸ್ಸಲ್ಲಿ ಏನೆಲ್ಲ ಹೆದರಿಕೆ ಇದೆಯೋ ಅದನ್ನೆಲ್ಲ ಮಾತಾಡಿಕೊಂಡು ಕ್ಲಿಯರ್ ಮಾಡಿಕೊಂಡ್ರೆ ನೀವು ಧೈರ್ಯವಾಗಿ ಮುಂದಕ್ಕೆ ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೋದು. ಓಕೆ, ಆಫ್ಟರ್ ಸರ್ಜರಿ ಮಕ್ಕಳು ಮೊದಲಿನ ಥರನೇ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದಾ? ಹೆಚ್ಚಿನ ಈ ಬಾಲ್ಯ ಕ್ಯಾನ್ಸರ್ನಲ್ಲಿ ಸರ್ಜರಿ ಆದಮೇಲೆ ಮಗು ನಾರ್ಮಲ್ ಆಗಿ, ಇದು ನಾವೀಗ ಕಿಡ್ನಿ ಕ್ಯಾನ್ಸರ್ ಆಗಿ ಲಿವರ್ ಕ್ಯಾನ್ಸರ್ ಆಗಿ ಎಲ್ಲ ನೋಡ್ತೇವೆ, ಕೆಲವು ಮಕ್ಕಳು ನಾವು ನೋಡ್ತೇವೆ 13-14 ವರ್ಷ ಎಲ್ಲ ಆಗಿ ಕೆಲವೊಮ್ಮೆ ಬರ್ತಾರೆ ಬೇರೆ ಕಾರಣಕ್ಕೆ, ಬೇರೆ ನನ್ನ ಸಣ್ಣ ಹೊಟ್ಟೆ ನೋವಿದೆ ಅದಕ್ಕೆ ಬರ್ತಾರೆ, ಪರ್ಫೆಕ್ಟ್ಲಿ ನಾರ್ಮಲ್ ಆಗಿ ಇರ್ತಾರೆ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಒಂದ್ಸಲ ಅದು ಕ್ಯೂರ್ ಅಂತಾದಮೇಲೆ ಅವರಿಗೆ ಏನು ಅವರು ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು. ಕೆಲವು ಕ್ಯಾನ್ಸರ್ಗಳಲ್ಲಿ ಈ ಮಕ್ಕಳ ಕ್ಯಾನ್ಸರ್ ಈ ಬೋನ್ ಕ್ಯಾನ್ಸರ್ ಅಂತ ಹೇಳ್ತೇವೆ, ಕೆಲವು ಅದರಲ್ಲಿ ಈ ಕೆಲವೊಮ್ಮೆ ಆ ಭಾಗವನ್ನು ತೆಗಿಬೇಕಾಗುತ್ತೆ. ಸೊ ಹಾಗೆ ಕೆಲವೊಮ್ಮೆ ಕಾಲಿನ ಒಂದು ಆಂಪುಟೇಷನ್ ಅಂತ ಹೇಳ್ತೇವೆ, ಅದು ಮಾಡಬೇಕಾಗತ್ತೆ. ಸೊ ಹಾಗೆ ಇದ್ದಲ್ಲಿ ಈ ಕೃತಕ ಕಾಲು ಏನು ಆರ್ಟಿಫಿಷಿಯಲ್ ಲಿಂಬ್ ಹೇಳ್ತೇವೆ ಅದರದ್ದು ಅವಶ್ಯಕತೆ ಬರುತ್ತೆ. ಬಟ್ ಟೆಕ್ನಾಲಜಿ ಹೇಗೆ ಪ್ರೋಗ್ರೆಸ್ ಆಗ್ತಾ ಇದೆ ಅಂತ ಹೇಳಿದರೆ ಆಲ್ಮೋಸ್ಟ್ ನಾರ್ಮಲ್ ಅಂತ ನಮ್ಮ ಕಾಲಿಂದ ಏನು ಕೆಲಸ ಎಲ್ಲ ಮಾಡ್ಬೋದು ಅಂಥದ್ದು ಪ್ರೋಸೆಸಸ್ ಅಥವಾ ಕೃತಕ ಕಾಲುಗಳು ಬರ್ತಾ ಇದೆ. ಸೊ ಮುಂದೆ ಮುಂದೆ ಹೋದಾಗೆ ಒಂದು ಆಪರೇಷನ್ ಎಲ್ಲ ಥರ ಆಪರೇಷನ್ ಆದಮೇಲೂ ಮಗುವಿಗೆ ನಾರ್ಮಲಾಗಿ ಒಂದು ಜೀವನ ಮಾಡ್ಬೋದು. ಬಟ್ ಈಗ ಹೆಚ್ಚಿನ ಹೊಟ್ಟೆ ಭಾಗದ ಕ್ಯಾನ್ಸರ್ಗಳಲ್ಲೆಲ್ಲ ಒಂದ್ಸಲ ಇದು ಕ್ಯೂರ್ ಅಂತ ಆದಮೇಲೆ ರೋಗ ಕಂಪ್ಲೀಟ್ಲಿ ಹೋದ್ಮೇಲೆ ಮುಂದಕ್ಕೆ ಅವರಿಗೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಓಕೆ, ಮೊದಲಿನ ತರನೇ ಅವರು ಸ್ಕೂಲ್ಗೆ ಹೋಗ್ಬೋದು, ಆಟ ಆಡ್ಬೋದು, ಎಲ್ಲ ಮಾಡ್ಬೋದು. ಓಕೆ, ಹಾಗೆ ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಸರ್ಜರಿ ಅಂದ್ರೆ ಆಪ್ಷನ್ ಅಂದ್ರೆ ಕೇವಲ ಅದೇ ಒಂದು ಆಪ್ಷನ್ ಅಥವಾ ಬೇರೆ ಏನಾದರೂ ಆಪ್ಷನ್ಸ್ ಉಂಟಾ ಟ್ರೀಟ್ಮೆಂಟ್ಗೆ? ಈಗ ಕ್ಯಾನ್ಸರ್ ಅಂತ ಹೇಳಿದರೆ ನಾನು ಹೇಳಿದ ಹಾಗೆ ಬ್ಲಡ್ಡಲ್ಲಿ ಬರ್ಬೋದು, ಮಕ್ಕಳಿಗೆ ಮಕ್ಕಳ ಕ್ಯಾನ್ಸರಲ್ಲಿ ಬ್ಲಡ್ಡಲ್ಲಿ ಬರ್ಬೋದು ಅಥವಾ ಬೇರೆ ಆರ್ಗನ್ಸಲ್ಲಿ ಬರ್ಬೋದು. ಸೊ ಈ ಆರ್ಗನ್ಸಲ್ಲಿ ಬಂದದ್ದು ಸಾಲಿಡ್ ಟ್ಯೂಮರ್ ಅಂತ ಹೇಳ್ತೇವೆ ಏನೋ, ಅದಕ್ಕೆ ಸರ್ಜರಿ ಒಂದು ಇಂಪಾರ್ಟೆಂಟ್ ಟ್ರೀಟ್ಮೆಂಟ್. ಬಟ್ ಎಲ್ಲ ಕ್ಯಾನ್ಸರಿಗೂ ಈಗ ಮಿನಿಮಮ್ ನಾವು 3 ಥರ ಬ್ರಾಡ್ ವಿಧಾನಗಳಿವೆ, 3 ಟೈಪ್ಸ್ ಇದೆ. ಒಂದು ಸರ್ಜರಿ, ಅದು ಈ ಸಾಲಿಡ್ ಟ್ಯೂಮರ್ಸಿಗೆ ಸರ್ಜರಿ ಒಂದು ಇಂಪಾರ್ಟೆಂಟ್ ವಿಧಾನ ಆಗುತ್ತೆ. ಮತ್ತು ಈ ಡ್ರಗ್ಸ್ ಅಂದರೆ ರಾಸಾಯನಿಕ ಪದಾರ್ಥಗಳು, ಅದು ಇಂಜೆಕ್ಷನ್ ಆಗಿ ಕೊಡ್ಬೋದು, ಕೆಲವು ಬಾಯಲ್ಲಿ ಕೊಡುವಂಥದ್ದು, ಅದಕ್ಕೆ ಕೀಮೋಥೆರಪಿ ಅಂತ ಹೇಳ್ತೇವೆ ನಾವು. ಮತ್ತು ಈ ಎಕ್ಸ್ರೇ ಕಿರಣಗಳಿಂದ ಟ್ರೀಟ್ಮೆಂಟ್ ಮಾಡೋದು, ಅದಕ್ಕೆ ರೇಡಿಯೋಥೆರಪಿ ಅಂತ ಹೇಳ್ತೇವೆ. ಇದು 3 ಪ್ರಧಾನವಾದ ವಿಧಾನಗಳು, ಒಂದು ಸರ್ಜರಿ, ಒಂದು ಕೀಮೋಥೆರಪಿ, ಒಂದು ರೇಡಿಯೋಥೆರಪಿ. ಈಗ ಹೆಚ್ಚಿನ ಕ್ಯಾನ್ಸರ್ಗಳಲ್ಲಿ ಒಂದೇ ವಿಧಾನದಲ್ಲಿ ಆಗೋದಿಲ್ಲ, ಅದಕ್ಕೆ ಯೂಶ್ವಲಿ 2 ಅಥವಾ 3 ವಿಧಾನಗಳು ಟ್ರೀಟ್ಮೆಂಟ್ ಬೇಕಾಗುತ್ತೆ. ಕೆಲವೊದಕ್ಕೆ ಫಸ್ಟ್ ಕೀಮೋಥೆರಪಿ ಕೊಡ್ತೇವೆ, ಕೆಲವೊದಕ್ಕೆ ಫಸ್ಟ್ ಸರ್ಜರಿ ಮಾಡ್ತೇವೆ, ಅದು ಹೇಗೆ ಇದೆ ಅಂತ ನೋಡಿ ಡಿಸೈಡ್. ಮತ್ತು ಕೆಲವು ಈಗ ಬ್ಲಡ್ ಕ್ಯಾನ್ಸರಿಗೆ ಸರ್ಜರಿ ಇಲ್ಲ, ಸರ್ಜರಿಯಲ್ಲಿ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಬರೀ ಕೀಮೋಥೆರಪಿ, ಕೆಲವೊಮ್ಮೆ ರೇಡಿಯೋಥೆರಪಿ, ಸ್ಪೆಸಿಫಿಕ್ ಸೈಟ್ಸಿಗೆ ರೇಡಿಯೋಥೆರಪಿ ಬೇಕಾಗ್ಬೋದು, ಬಟ್ ಪ್ರಿಡಾಮಿನೆಂಟ್ಲಿ ಕೀಮೋಥೆರಪಿ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಸೊ ಈ 3 ವಿಧಾನಗಳು ನಮಗೆ ಕ್ಯಾನ್ಸರನ್ನು ಫೈಟ್ ಮಾಡಲಿಕ್ಕೆ ಮೇನ್ ಅಸ್ತ್ರಗಳು. ಮತ್ತು ಕೆಲವು ಬೇರೆ ಇದೆ, ಅದು ಬೇಕಾಗಿಲ್ಲ. ಪ್ರೈಮರಿಲಿ ಇದು ಸರ್ಜರಿ ಅಥವಾ ಶಸ್ತ್ರಚಿಕಿತ್ಸೆ, ಕೀಮೋಥೆರಪಿ, ಮತ್ತು ಎಕ್ಸ್ರೇ ಕಿರಣಗಳಿಂದ ರೇಡಿಯೋಥೆರಪಿ, ಇದು 3 ಪ್ರೈಮರಿ ಅಸ್ತ್ರಗಳು ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ.
ಹಾಗೆ ಡಾಕ್ಟರ್, ಇದು ಟ್ರೀಟ್ಮೆಂಟ್ ಪ್ಲಾನ್ ಹೇಗೆ ಇರ್ತದೆ ಅಂತ ಯಾವ ರೀತಿಯಲ್ಲಿ ಮಾಡ್ತೀರಾ ನೀವು? ಹೌದು, ಸೊ ಒಂದು ಮಗುವಿಗೆ ಕ್ಯಾನ್ಸರ್ ಅಂತ ನಾವು ದೃಢಪಡಿಸಿದ ಮೇಲೆ, ಖಚಿತ ಮಾಡಿದ ಮೇಲೆ, ನಾವು ಅದು ಮಗು ಫಸ್ಟಿಗೆ ಬರುವಾಗ ನಾವು ಶಸ್ತ್ರಚಿಕಿತ್ಸಾ ಟ್ರೀಟ್ಮೆಂಟ್ ಮಾಡುವವರು ನಮ್ಮ ಹತ್ರ ಬರ್ಬೋದು ಫಸ್ಟಿಗೆ. ಕೆಲವೊಮ್ಮೆ ಮಗು ಮಕ್ಕಳ ಡಾಕ್ಟ್ರ್ ಹತ್ರ ಹೋಗ್ಬೋದು, ಮಕ್ಕಳ ಈ ಕ್ಯಾನ್ಸರ್ ಚಿಕಿತ್ಸೆ ಮಾಡುವ ಡಾಕ್ಟ್ರ್ ಹತ್ರ ಹೋಗ್ಬೋದು. ಅದು ಯಾರ ಹತ್ರ ಹೋದರೂ ಕೂಡ ನಾವು ಫಸ್ಟಿಗೆ ಅದು ಕ್ಯಾನ್ಸರ್ ಇದೆಯೋ ಅಂತ ಖಚಿತ ಮಾಡ್ತೇವೆ. ಅದಕ್ಕೆ ಕೆಲವು ತಪಾಸಣೆಗಳು ಬೇಕಾಗುತ್ತೆ. ಒಂದ್ಸಲ ಕ್ಯಾನ್ಸರ್ ಅಂತ ಡಿಸೈಡ್ ಆದಮೇಲೆ ಅದು ಅಲ್ಲಿ ಮಾತ್ರ ಇದೆಯೋ, ಅದು ಯಾವ ಈಗ ಕಿಡ್ನಿಯಲ್ಲಿ ಅಂತ ಹೇಳಿದರೆ ಕಿಡ್ನಿಯಲ್ಲಿ ಮಾತ್ರ ಇದೆಯೋ, ಅಥವಾ ಲಿವರಲ್ಲಿ ಇದ್ದರೆ ಲಿವರಲ್ಲಿ ಮಾತ್ರ ಇದೆಯೋ, ಬೋನ್ ಅಂತ ಹೇಳಿದರೆ ಬೋನಲ್ಲಿ ಮಾತ್ರ ಇದೆಯೋ, ಬೇರೆ ಕಡೆ ಹರಡಿದ ಅಂತೇಳಿ ನೋಡಲಿಕ್ಕೆ ಕೆಲವು ಟೆಸ್ಟ್ಗಳು ಮಾಡ್ತೇವೆ. ಮೇನ್ಲಿ ಸ್ಕ್ಯಾನ್ಗಳು, ಸಿ ಟಿ ಸ್ಕ್ಯಾನ್ ಆ ಥರ ಸ್ಕ್ಯಾನ್ಗಳು ಮಾಡಿ ಅದು ಒಂದು ಕಡೆಯಲ್ಲಿ ಇದೆಯೋ ಬೇರೆ ಕಡೆಯಲ್ಲಿ ಇದೆಯೋ ಅಂತೇಳಿ ನೋಡಲಿಕ್ಕೆ ಟೆಸ್ಟ್ಗಳು ಮಾಡ್ತೇವೆ. ಆ ತಪಾಸಣೆ ಎಲ್ಲ ಆದಮೇಲೆ ನಾವು ಈ ಮೂರು ವಿಧಾನಗಳು ನಾನು ಹೇಳಿದೆ, ಸರ್ಜರಿ, ಕೀಮೋಥೆರಪಿ, ರೇಡಿಯೋಥೆರಪಿ, ಮತ್ತು ಬೇರೆ ಕೆಲವು ಈಗ ರೇಡಿಯಾಲಜಿ ಅಂತ ಹೇಳ್ತೇವೆ, ಅಂದರೆ ಅವರು ಈ ಎಕ್ಸ್ರೇ ಸ್ಕ್ಯಾನ್, ಎಮ್ ಆರ್ ಐ ಸ್ಕ್ಯಾನ್, ಸಿ ಟಿ ಸ್ಕ್ಯಾನ್, ಅಲ್ಟ್ರಾಸೌಂಡ್ ಎಲ್ಲ ಮಾಡಿ ಅದು ರೋಗ ಹೇಗೆ ಎಲ್ಲಿದೆ ಅದನ್ನು ಮಾಡುವ ಸ್ಪೆಷಲಿಸ್ಟ್, ಮತ್ತು ಈ ಪೆಥಾಲಜಿ ಅಂದರೆ ಈ ಬಯೋಪ್ಸಿ ಅದೆಲ್ಲ ಮಾಡಿದ ನಮಗೆ ಡಯಾಗ್ನೋಸಿಸ್ ಹೇಳೋ ಡಾಕ್ಟ್ರು, ನಾವು ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಈ ಕ್ಯಾನ್ಸರ್, ಆ ಪರ್ಟಿಕ್ಯುಲರ್ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಮಾಡುವ ಎಲ್ಲ ಡಾಕ್ಟರ್ಗಳು ಕೂಡ ಒಟ್ಟಿಗೆ ಕೂತ್ಕೊಂಡು, ನಾವು ಅದಕ್ಕೆ ಟ್ಯೂಮರ್ ಬೋರ್ಡ್ ಅಂತ ಹೇಳ್ತೇವೆ, ಟ್ಯೂಮರ್ ಬೋರ್ಡ್ ಅಂತ ಹೇಳ್ತೇವೆ, ಒಟ್ಟಿಗೆ ಕೂತ್ಕೊಂಡು ಇದು ಕ್ಯಾನ್ಸರ್ ಎಲ್ಲಿದ್ದು, ಕ್ಯಾನ್ಸರ್ ಯಾವ ಸ್ಟೇಜಲ್ಲಿದೆ, ಇದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಬೆಸ್ಟ್ ಯಾವುದು ಟ್ರೀಟ್ಮೆಂಟ್ ಇದು ವಿಧಾನಗಳು, ಫಸ್ಟಿಗೆ ಸರ್ಜರಿ ಮಾಡೋದಾ ಅಥವಾ ಫಸ್ಟಿಗೆ ನಾವು ಸ್ವಲ್ಪ ಕೀಮೋಥೆರಪಿ ಕೊಟ್ಟು ಅದನ್ನು ಸ್ವಲ್ಪ ಸಣ್ಣದು ಮಾಡಿ ಆಮೇಲೆ ಸರ್ಜರಿ ಮಾಡೋದು, ಅಥವಾ ಫಸ್ಟ್ ಸರ್ಜರಿ ಮಾಡಿ ಮತ್ತೆ ಕೀಮೋಥೆರಪಿ ಕೊಡೋದು, ಯಾವುದಕ್ಕೆ ರೇಡಿಯೇಷನ್ ಥೆರಪಿ ಕೊಡ್ಬೋದು. ಸೊ ಈಚ್ ಕ್ಯಾನ್ಸರಿಗೆ ಯಾವುದು ಬೆಸ್ಟ್ ಆಪ್ಷನ್ ಪ್ಲ್ಯಾನ್, ಟ್ರೀಟ್ಮೆಂಟ್ ಪ್ಲ್ಯಾನ್ ಅಂತೇಳಿ ನಾವು ಆ ಬೋರ್ಡಲ್ಲಿ ಈ ಕೂತ್ಕೊಂಡು ಡಿಸೈಡ್ ಮಾಡಿ ಮತ್ತೆ ಅದು ಟ್ರೀಟ್ಮೆಂಟಿಗೆ ಶುರುವಾಗುತ್ತೆ. ಸೊ ಈಗ ಸರ್ಜರಿ ಫಸ್ಟ್ ಮಾಡೋದು ಅಂತ ಹೇಳಿದರೆ ನಾವು ತಗೊಂಡು ಸರ್ಜರಿ ಮಾಡ್ತೇವೆ. ಸರ್ಜರಿ ಮಾಡಿ ಆದಮೇಲೆ ಅದು ತೆಗ್ದ ಎಂಟೈರ್ ಇದು ಪುನಃ ಪೆಥಾಲಜಿಸ್ಟ್ ಅವರು ನೋಡ್ತಾರೆ, ನೋಡಿಕೊಂಡು ಅದರ ಮೇಲೆ ನಾವು ಡಿಸೈಡ್ ಮಾಡ್ತೇವೆ ಕೆಲವೊಮ್ಮೆ ಕೀಮೋಥೆರಪಿ ಬೇಕಾ ಅಂತೇಳಿ. ಕೀಮೋಥೆರಪಿ ಬೇಕಿದ್ದರೆ ಆಪರೇಷನ್ ಆದಮೇಲೆ ಅದು ಕೀಮೋಥೆರಪಿಗೆ ಹೋಗ್ತದೆ. ಸೊ ಇದು ಒಂದು ಮಗು ಈಗ ನನ್ನ ಹತ್ರ ಫಸ್ಟ್ ಬಂದರೆ ನಾನು ಸುಮ್ಮನೆ ಸರ್ಜರಿ ಮಾಡಿ ಅಲ್ಲಿ ಕಳಿಸೋದು ಆ ಥರ ಅಲ್ಲ. ಸೊ ನಾವು ಎಲ್ಲ ಈ ಕ್ಯಾನ್ಸರಿಗೆ ಸಂಬಂಧಪಟ್ಟ ಟ್ರೀಟ್ಮೆಂಟ್ ಮಾಡುವ ಎಲ್ಲ ಡಿಪಾರ್ಟ್ಮೆಂಟ್ನವರು ಒಟ್ಟಿಗೆ ಕೂತ್ಕೊಂಡು ಟ್ಯೂಮರ್ ಬೋರ್ಡ್ ಅಂತೇಳಿ ನಾವು ಫಸ್ಟಿಗೆ ಡಿಸೈಡ್ ಮಾಡ್ತೇವೆ ಯಾವ ಥರ ಟ್ರೀಟ್ಮೆಂಟ್ ಆಗಬೇಕು ಅಂತ. ಸೊ ಈ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಟೀಮ್ ಆಗಿ ಅದನ್ನು ಟ್ರೀಟ್ ಮಾಡ್ತೇವೆ. ಸೊ ಯಾವುದು ಐಡಿಯಲ್, ಅದಕ್ಕೆ ಬೆಸ್ಟ್ ಟ್ರೀಟ್ಮೆಂಟ್ ಯಾವುದು ಅದನ್ನು ಮತ್ತೆ ಮಾಡಲಿಕ್ಕೆ ಪ್ಲಾನ್ ಆಗುತ್ತೆ. ಓಕೆ, ನೀವೀಗ ಟ್ಯೂಮರ್ ಬೋರ್ಡ್ ಅಂತ ಹೇಳಿದ್ರೆ ಸರ್ ಡೀಟೇಲ್ಡ್ ಆಗಿ ಹೇಳ್ಬೋದು ಹಾಗಂದ್ರೆ ಏನು ಟ್ಯೂಮರ್? ಟ್ಯೂಮರ್ ಬೋರ್ಡ್ ಅಂತ ಹೇಳಿದರೆ ಏನೂ ಇಲ್ಲ, ಅದು ಒಂದು ಬೋರ್ಡ್ ಆಫ್ ಡಾಕ್ಟರ್ಸ್ ಹು ಅದು ಈ ಒಂದೊಂದು ದಿನ ಒಂದೊಂದು ಭಾಗದ ಕ್ಯಾನ್ಸರ್. ಈಗ ನಮ್ಮ ಹಾಸ್ಪಿಟಲಲ್ಲಿ ನಾವು ಸೋಮವಾರ ಮಕ್ಕಳ ಕ್ಯಾನ್ಸರ್ ಇದ್ದು ಟ್ಯೂಮರ್ ಬೋರ್ಡ್ ಒಟ್ಟಿಗೆ ಕೂತ್ಕೊಳ್ತದೆ. ಟ್ಯೂಮರ್ ಬೋರ್ಡ್ ಅಂತ ಹೇಳಿದರೆ ಈಗ ನಾನು ಸರ್ಜರಿ ಮಕ್ಕಳಿಗೆ ಸರ್ಜರಿ ಮಾಡುವ ವಿಭಾಗ, ಸೊ ನಾನು ಇರ್ತೇನೆ. ಮಕ್ಕಳಿಗೆ ಇಂಜೆಕ್ಷನ್ ಕೊಡುವ ಈ ಕೀಮೋಥೆರಪಿ ಕೊಡುವ ಡಾಕ್ಟ್ರು ಇರ್ತಾರೆ, ಮತ್ತು ರೇಡಿಯೇಷನ್ ಕೊಡುವ ಡಾಕ್ಟ್ರು ಇರ್ತಾರೆ, ರೇಡಿಯಾಲಜಿ ಡಾಕ್ಟ್ರ್ ಇರ್ತಾರೆ, ಪೆಥಾಲಜಿ ಡಾಕ್ಟ್ರ್ ಇರ್ತಾರೆ. ಸೊ ನಾವು ಎಲ್ಲರೂ ಕೂತ್ಕೊಂಡು ಈಗ ಒಂದು ಕ್ಯಾನ್ಸರ್ ಕೇಸ್ ಇದ್ದರೆ ಅದನ್ನು ಡಿಸ್ಕಸ್ ಮಾಡ್ತೇವೆ. ಅದನ್ನು ಡಿಸ್ಕಸ್ ಮಾಡಿ ಈ ಅದರದ್ದು ಎಲ್ಲ ತಪಾಸಣೆಗಳು, ಅದು ಯಾವ ರೋಗ ಲಕ್ಷಣದಲ್ಲಿ ಬಂದಿತ್ತು ಅದರ ತಪಾಸಣೆಗಳನ್ನೆಲ್ಲ ರಿವ್ಯೂ ಮಾಡಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ರಿವ್ಯೂ ಮಾಡಿ ಆ ಪರ್ಟಿಕ್ಯುಲರ್ ಮಗುವಿಗೆ ಏನು ಟ್ರೀಟ್ಮೆಂಟ್ ಅಂತ ಡಿಸೈಡ್ ಮಾಡ್ತೇವೆ, ಮತ್ತು ಅದು ಟ್ರೀಟ್ಮೆಂಟ್ ಶುರು. ಸೊ ಆ ಒಟ್ಟಿಗೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಪ್ಲ್ಯಾನ್ ಮಾಡೋದಕ್ಕೆ ನಾವು ಟ್ಯೂಮರ್ ಬೋರ್ಡ್ ಅಂತ ಹೇಳ್ತೇವೆ. ಓಕೆ, ಹಾಗೆ ಇನ್ನು ಪೇರೆಂಟ್ಸ್ಗೆ ಒಂದು ಡೌಟ್ಸ್ ಇರ್ತದೆ ಏನಂತ ಹೇಳಿದರೆ, ಈಗ ಒಂದು ಮಗುವಿಗೆ ಕ್ಯಾನ್ಸರ್ ಇದ್ದರೆ ಮತ್ತೆ ನೆಕ್ಸ್ಟ್ ಮಗುವಿಗೆ ಅಂತ ಹೇಳಿದ್ರೆ ಎರಡನೇ ಮಗು ಕೂಡ ಕ್ಯಾನ್ಸರ್ ಬರ್ತದೆ ಅನ್ನುವಂಥದ್ದು ಕ್ವಶನ್ಸ್ ಇರ್ತದೆ. ಡಾಕ್ಟರ್, ಇದ್ರ ಬಗ್ಗೆ ನೀವು ಹೇಳಬೇಕು. ಅದು ಮಕ್ಕಳಲ್ಲಿ ಕ್ಯಾನ್ಸರ್ ಬಂದಾಗ, ಅದು ಸಣ್ಣ ಮಕ್ಕಳಲ್ಲಿ ನವಜಾತ ಶಿಶುಗಳಲ್ಲಿ ಬಂದಾಗ
ಆ ಒಂದು ಡೌಟ್ ಬರುತ್ತೆ ಮಕ್ ತಾಯಂದಿರಿಗೆ ತಂದೆಯಂದಿರಿಗೆ. ಈಗ ಇದೇ ನನ್ನ ಇನ್ನೊಂದು ಮಗು ಆದರೆ ಆ ಮಗುವಿಗೂ ಇದೇ ಥರ ಬರುತ್ತೋ ಅಂತ ಒಂದು ಹೆದರಿಕೆ ಅದು ಸ್ವಾಭಾವಿಕವಾಗಿ ಇರುತ್ತೆ. ಸೊ ಮಕ್ಕಳ ಹೆಚ್ಚಿನ ಕ್ಯಾನ್ಸರಲ್ಲಿ ಆ ಥರ ಬರೋದಿಲ್ಲ. ಒಂದು ಕಣ್ಣಲ್ಲಿ ಒಂದು ಕ್ಯಾನ್ಸರ್ ಬರುತ್ತೆ, ರೆಟಿನೋ ಬ್ಲಾಸ್ಟೋಮಾ ಅಂತ ಹೇಳ್ತೇವೆ. ಅದು ಎಲ್ಲ ರೆಟಿನೋ ಬ್ಲಾಸ್ಟೋಮಾ ಅಲ್ಲ, ಅದರಲ್ಲಿ ಒಂದು ಹೆರಿಡಿಟ್ರಿ ಫಾರ್ಮ್ ಅಂತಿದೆ. ಅದರಲ್ಲಿ ಯೂಶ್ವಲಿ ಇನ್ನೊಂದು ಮಕ್ಕಳಿಗೆ ಬರುವ ಚಾನ್ಸ್ ಇದೆ. ಅದೀಗ ಒಂದು ಮಗುವಿಗೆ ಬಂದರೆ ನಾನು ಹೇಳಿದಾಗೆ ಪೆಥಾಲಜಿ ಏನು ಹೇಳ್ತೇವೋ ಮತ್ತು ಜೆನೆಟಿಕ್ ಟೆಸ್ಟಿಂಗ್ ಮಾಡಿ ನಮಗೆ ಮೋರ್ ಖಚಿತವಾಗಿ ಹೇಳ್ಬೋದು ಮುಂದೆ ನೆಕ್ಸ್ಟ್ ಮಗುವಿಗೆ ಬರ್ತದೋ ಇಲ್ವೋ ಅಂತ. ಬಟ್ ಅಲ್ಲದೆ ಹೆಚ್ಚಿನದು ಈಗ ಬ್ಲಡ್ ಕ್ಯಾನ್ಸರ್ ಅಥವಾ ಬ್ರೈನಲ್ಲಿ ಬರುವ ಕ್ಯಾನ್ಸರ್ ಅಥವಾ ಕಿಡ್ನಿಯಲ್ಲಿ ಬರುವ ಕ್ಯಾನ್ಸರ್ ಅದು ಅವುಗಳೆಲ್ಲ ಯೂಶ್ವಲಿ ನೆಕ್ಸ್ಟ್ ಮಕ್ಕಳಲ್ಲಿ ಬರೋದಿಲ್ಲ. ಸೊ ಆ ಹೆದರಿಕೆ ಅವಶ್ಯಕತೆ ಇಲ್ಲ. ಓಕೆ, ಹಾಗೇನು ಕೆ ಎಮ್ ಸಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಫೆಸಿಲಿಟೀಸ್ಗಳು ಉಂಟು ಅಂತ ಹೇಳಬೇಕು? ಕೆ ಎಮ್ ಸಿಯಲ್ಲಿ ಈಗ ನಾನು ಹೇಳಿದ ಥರ ನಮ್ಮ ಟ್ಯೂಮರ್ ಬೋರ್ಡ್ ಅಂದರೆ ನಿಮಗೆ ಕ್ಯಾನ್ಸರಿಗೆ ಮಕ್ಕಳದಾಗಲಿ ದೊಡ್ಡವರದಾಗಲಿ ಮಕ್ಕಳ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಮಾಡುವ ಎಲ್ಲ ಸ್ಪೆಷಾಲಿಟೀಸ್ ಒಂದೇ ಕಡೆ ಇದೆ. ಈಗ ನಮ್ಮ ಸರ್ಜರಿ ಮಕ್ಕಳಿಗೆ ಕ್ಯಾನ್ಸರ್ ಮಾಡುವ ಸರ್ಜರಿ ವಿಭಾಗ ಆಲ್ಮೋಸ್ಟ್ 30-40 ವರ್ಷದಿಂದ ಇದೆ ಡಿಪಾರ್ಟ್ಮೆಂಟಲ್ಲಿ. ರೇಡಿಯೇಷನ್ ಎಕ್ಸ್ರೇ ಕಿರಣ ಕೊಡುವ ಡಿಪಾರ್ಟ್ಮೆಂಟು ತುಂಬ ವರ್ಷಗಳಿಂದ ಇವೆ. ಈಗ ಮಕ್ಕಳಿಗೋಸ್ಕರ ಕೀಮೋಥೆರಪಿ ಕೊಡುವ ಡಿಪಾರ್ಟ್ಮೆಂಟ್, ಅದು ಕೀಮೋಥೆರಪಿ ಕೊಡುವ ಡಿಪಾರ್ಟ್ಮೆಂಟ್ ಇತ್ತು. ಈಗ ಅದರಲ್ಲಿ ಸ್ಪೆಸಿಫಿಕ್ ಆಗಿ ಮಕ್ಕಳಿಗೋಸ್ಕರ ಕೀಮೋಥೆರಪಿ ಕೊಡುವ ಡಿಪಾರ್ಟ್ಮೆಂಟ್ ನಾವು ಪೀಡಿಯಾಟ್ರಿಕ್ ಹೆಮೆಟೋ ಆಂಕಾಲಜಿ ಅಂತ ಹೇಳ್ತೇವೆ. ಅವರು ಕೂಡ ಈಗ 4-5 ವರ್ಷದಿಂದ ನಮ್ಮ ಹಾಸ್ಪಿಟಲಲ್ಲಿ ಲಭ್ಯ ಇದ್ದಾರೆ. ಸೊ ಈ ಎಲ್ಲ ಕ್ಯಾನ್ಸರಿಗೆ ಏನು ಟ್ರೀಟ್ಮೆಂಟ್ ಕೊಡಲಿಕ್ಕೆ ಯಾರೆಲ್ಲ ಸ್ಪೆಷಲಿಸ್ಟ್ ಇದ್ದಾರೋ ಎಲ್ಲರೂ ಒಂದೇ ಹಾಸ್ಪಿಟಲಲ್ಲಿ ಇದ್ದಾರೆ. ಸೊ ನೀವು ಬಂದರೆ ಒಂದು ಹಾಸ್ಪಿಟಲಲ್ಲಿ ಇಂದ ಇನ್ನೊಂದು ಹಾಸ್ಪಿಟ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲ, ಎಲ್ಲ ಅಂಡರ್ ಒನ್ ರೂಫ್ ಇದೆ. ಅದೇ ಥರ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಏನು ಯಂತ್ರಗಳು ಬೇಕಿದೆಯೋ ಏನು ರಾಸಾಯನಿಕ ಕೀಮೋಥೆರಪಿ ಡ್ರಗ್ಸ್ ಬೇಕಿದೆಯೋ ಅವುಗಳು ಕೂಡ ಎಲ್ಲ ಲಭ್ಯ ಇದೆ. ಇನ್ನೊಂದು ನಾವು ಡಾಕ್ಟ್ರುಗಳು ಮಾತ್ರ ಅಲ್ಲ, ಈಗ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ನರ್ಸಿಂಗ್ ಕೇರು ತುಂಬ ಇಂಪಾರ್ಟೆಂಟ್. ಸೊ ಆ ಸ್ಪೆಸಿಫಿಕ್ ಮಕ್ಕಳ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಎಕ್ಸ್ಪೀರಿಯನ್ಸ್ ಇರುವ ನರ್ಸಸ್ಸು ಕೂಡ ಇದ್ದಾರೆ. ಸೊ ಈ ಎಲ್ಲ ಸೌಲಭ್ಯಗಳು ಒಂದೇ ಸ್ಥಳದಲ್ಲಿ ಅಥವಾ ಒಂದೇ ಹಾಸ್ಪಿಟಲಲ್ಲಿ ಇರುವ ಒಂದು ಫೆಸಿಲಿಟಿ ಇದೆ, ಅದು ಒಂದು. ಇನ್ನೊಂದು ಮಕ್ಕಳ ಕ್ಯಾನ್ಸರಿಗೆ ನಾನು ಆವಾಗ ಹೇಳಿದ ತಂದೆ ತಾಯಿಯರಿಗೆ ಒಂದು ಹೆದರಿಕೆ ಇದು ಹಣದ್ದು ಅರೇಂಜ್ಮೆಂಟ್, ರೈಟ್. ಸೊ ಈಗ ಸರ್ಕಾರ ಕಡೆಯಿಂದ ತುಂಬ ಸ್ಕೀಮ್ಸ್ ಇದೆ, ನಮ್ಮ ಆರೋಗ್ಯ ಕರ್ನಾಟಕ ಸ್ಕೀಮ್, ವಾಜಪೇಯಿ ಸ್ಕೀಮ್, ಆ ಥರ ಸ್ಕೀಮ್ಗಳೆಲ್ಲ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯ ಇದೆ. ಸೊ ಅದು ಅಲ್ಲದೆ ನಾವು ಬೇರೆ ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ಸ್ ಫಂಡಿಂಗಿಗೆ ಹೇಗಾದರೂ ಅರೇಂಜ್ ಮಾಡುವ ನಮ್ಮ ಲಕ್ಷ್ಯ ಏನಂತ ಹೇಳಿದರೆ ಯಾವ ಮಗು ಹಣ ಇಲ್ಲದೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಸಿಗದೆ ಹೋಗಬಾರ್ದು. ಸೊ ಹೇಗಾದರೂ ಮಾಡಿ ಅರೇಂಜ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ ನಾವು. ಸೊ ಅದು ಗೌರ್ಮೆಂಟ್ ಇದರಿಂದಾಗಲಿ ನಾನ್ ಗೌರ್ಮೆಂಟ್ ಇದರಿಂದಾಗಲಿ ಹೇಗಾದರೂ ಮಾಡಿ ಟ್ರೈ ಮಾಡಿ ಇರ್ತೇವೆ, ಅದು ಇನ್ನೊಂದು ಅವಶ್ಯಕ. ಸೊ ಇದೆಲ್ಲ ಒಂದೇ ಕಡೆ ನಿಮಗೆ ಸಿಗುತ್ತೆ. ಮತ್ತು ಈಗ ಹೊಸ ಒಂದು ಇದು ಮಾಡಿದ್ದಾರೆ ಅಂದರೆ ಮಕ್ಕಳು ಕೀಮೋಥೆರಪಿಗೆ ಬರ್ತಾರೆ, ಕೆಲವರು ತುಂಬ ಒಂದು 2-3 ವಾರ ಎಲ್ಲ ಆಸ್ಪತ್ರೆಯಲ್ಲಿ ಇರಬೇಕಾಗತ್ತೆ. ಸೊ ತಂದೆ ತಾಯಿಯರಿಗೆ ಈಗ ಯೂಶ್ವಲಿ ಕ್ಯಾನ್ಸರ್ ವಾರ್ಡಲ್ಲಿ ಒಂದು ಜನರಿಗೆ ಬಿಡ್ತಾರೆ, ಈಗ ಬೇರೆ ತಂದೆಗೆ ಉಳ್ಕೊಳ್ಳಿಕ್ಕೆ ಅವರು ಈಗ ಒಂದು ಹೊಸ ಇದು ಅರೇಂಜ್ ಮಾಡ್ತಾ ಇದ್ದಾರೆ, ಡಾರ್ಮಿಟ್ರಿ ಥರ ಫೆಸಿಲಿಟಿ ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಈ ಕೆಲವು ಡೇ ಕೇರ್ ಕೀಮೋಥೆರಪಿ ಅಂತಿದೆ, ಅಂದರೆ ಬೆಳಿಗ್ಗೆ ಬರ್ತಾರೆ ಕೀಮೋಥೆರಪಿ ತಗೊಂಡು ಹೋಗ್ತಾರೆ. ಸೊ ಅದಕ್ಕೂ ಕೂಡ ಡಾರ್ಮಿಟ್ರಿ ಫೆಸಿಲಿಟಿ ಅದೆಲ್ಲ ಅರೇಂಜ್ ಮಾಡ್ತಾರೆ. ಸೊ ಈ ಥರ ಎಲ್ಲ ಒಂದು ಕ್ಯಾನ್ಸರಿಗೆ ಏನು ನಿಮಗೆ ಬೋತ್ ಟ್ರೀಟ್ಮೆಂಟ್ ಆ್ಯಸ್ ವೆಲ್ ಆ್ಯಸ್ ಸಪೋರ್ಟಿಗೆ ಎಲ್ಲ ಫೆಸಿಲಿಟಿ ನಮ್ಮಲ್ಲಿ ಲಭ್ಯ ಇದೆ. ಓಕೆ ಡಾಕ್ಟರ್, ಹಾಗೆ ಕಾರ್ಯಕ್ರಮಕ್ಕೆ ಬಂದು ಬಾಲ್ಯ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆ ಕುರಿತು ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ನೀವು ನೀಡಿದ್ದೀರಾ, ನಿಮಗೂ ಕೂಡ ಧನ್ಯವಾದಗಳು. ಥ್ಯಾಂಕ್ ಯು.
ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ಸಂಚಿಕೆಯಲ್ಲಿ ಬಾಲ್ಯ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆ ಕುರಿತು ನಾವು ಮಾತನಾಡಿದ್ದೇವೆ. ಇದಾಗಿತ್ತು ಇವತ್ತಿನ ಆರೋಗ್ಯ ಚಿಂತನ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ತಾವೆಲ್ಲರೂ ನೋಡ್ತಾ ಇರಿ ದಜ್ವಾ 24x7.